ಅಂತ ಎಲ್ಲರ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಂದೇನೆಂದರೆ ನಮ್ಮದು ಜನ್ಮಾಂತರ್ಯದ ಪುಣ್ಯದ ಫಲದಿಂದ ನಾವು ಈ ಒಂದು ಸಮಾರಂಭದಲ್ಲಿ ಒಂದು ಸಾರ್ತಿ ಅಲ್ಲ ಹಲವಾರು ಸರ್ತಿ ಪಾರಾಯಣ ಮಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಈ ಒಂದು ಗುಂಪಿನ ಪರವಾಗಿ ವಂದನೆಗಳು. ಹಾಗೂ ಒಂದೇ ಒಂದು ಸಾರ್ತಿ ನಾನು ಫೋನ್ ಮಾಡಿ ಹೇಳಿರೋದು, ಇಲ್ಲಿ ನನ್ನ ಹಿಂದೆ ಯಾರಿದ್ದಾರೆ ಅವರೆಲ್ಲ, ಇನ್ನು ಹಲವಾರು ಜನ ಬರಬೇಕಾಗಿತ್ತು, ಅವರಿಗೆಲ್ಲ ಏನು ಅನಿವಾರ್ಯತೆಯಿಂದ ಆಗಿಲ್ಲ. ಒಂದು ವಿಶೇಷ ಏನಂದ್ರೆ ಇಲ್ಲಿರೋರೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ತುಂಬ ಸಂತೋಷದಿಂದ ನನ್ನ ಜೊತೆಯಲ್ಲಿ ಮೇಡಮ್ ಕರೆದಿದ್ದಾರೆ ಅನ್ನೋ ಹೋಗಬೇಕು ಅನ್ನೋ ಒಂದು ಅಭಿಮಾನದಿಂದ ಅವರು ಈ ಒಂದು ಇದರಲ್ಲಿ ಅವ್ರಗಳ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಇದ್ದಿದ್ದೆ ಅದನ್ನೆಲ್ಲ ಬದಿಗಿಟ್ಟು ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾವು ನಿಮಗೆಲ್ಲರಿಗೂ ನಾನು ಥ್ಯಾಂಕ್ಸ್ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಒಂದು ಉದ್ದೇಶ ಏನಂದರೆ ನಾನು ಈ ಮಾತು ಹೇಳಲೇಬೇಕು, ನಮ್ಮ ಬೆಂಗಳೂರಿನಲ್ಲಿ ಭಜನಾ ಮಂಡಳಿನಲ್ಲಿ ಕೆಲವರಿಗೆ ಮಾತ್ರ ಈ ರಾಘವೇಂದ್ರ ಚರಿತ್ರೆ ಗೊತ್ತಿತ್ತು, ಇನ್ಯಾರಿಗೂ ಇದು ಗೊತ್ತಿರಲಿಲ್ಲ. ಇದು ಪರಿಚಯ ಆಗಿದ್ದೇನೆ ಬಹುಶಃ ನನ್ನಿಂದ ಅಂತ ಹೇಳ್ಕೊಳಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಎಲ್ಲ ದಿಕ್ಕು ದಿಕ್ಕುಗಳಲ್ಲಿ ನಾನು ಪಾಠ ಮಾಡೋಕ್ಕೆ ಹೋಗ್ತಾ ಇದ್ದೆ, ಎಲ್ಲ ದಿಕ್ಕುಗಳಲ್ಲಿ ಪಾಠ ಮಾಡೋಕ್ಕೆ ಹೋಗ್ತಾ ಇದ್ದಿದ್ದು ಹರಿಕಥಾಂಸಾರದಲ್ಲಿ ನನ್ನನ್ನು ಗುರುತಿಸ್ಕೊಂಡಿದ್ರು ಜನ. ನಾನು ಗುರುತಿಸ್ಕೊಂಡಿದ್ನೋ ಇಲ್ವೋ ನನಗೆ ಗೊತ್ತಿಲ್ಲ. ಅನಿವಾರ್ಯತೆಯಾಗಿ ಯಾವುದೋ ಕಷ್ಟಕ್ಕೋಸ್ಕರ ಹರಿಕಥಾಂಸಾರದಲ್ಲಿ ವಿಘ್ನೇಶ್ವರ ಸ್ತೋತ್ರ ಸಂಧಿ ಹೇಳಿ ಅಂತ ಯಾರೋ ಹೇಳಿದರು, ಅದು ಹೋಗಿ ಎಲ್ಲೋ ಹೆಮ್ಮರವಾಗಿ ಬೆಳೀತು. ನಂತರ ಈ ರಾಘವೇಂದ್ರ ವಿಜಯ ಚೆನ್ನೈನಲ್ಲಿ ಭೇಟಿಯಾದಾಗ ಒಂದು ಸಣ್ಣ ಆದೇಶ ಕೊಟ್ಟರು, ಇದನ್ನು ನೀವು ಅಭ್ಯಾಸ ಮಾಡಿಸಿ, ಹೆಂಗೂ ಶಿಕ್ಷಕರೇ ಇದ್ದೀರಿ ಅಂತ. ಹಾಗಾಗಿ ನನಗೊಂದು ಖುಷಿ ಆಯಿತು. ನನ್ನ ಖುಷಿ ನಾನು ಕಲಿತೆ ಅಂತ ಹೇಳೋದಕ್ಕಿಂತ ನಾನು ಯಾರ್ಯಾರಿಗೆ ಹೇಳ್ಕೊಟ್ಟಿದ್ದೀನಿ ಅವರೆಲ್ಲ ನನಗಿಂತ ಚೆನ್ನಾಗಿ ಅಭ್ಯಾಸ ಮಾಡಿದ್ದಾರೆ. ನಮ್ಮ ಟಿ ಆರ್ ಮಿಲಿನ್ ಜನ, ನಮ್ಮ ಗಿರಿನಗರದ ಜನ, ಬಸವೇಶ್ವರ ನಗರದ ಜನ, ಪ್ರಕಾಶ್ ನಗರದ ಜನ, ರಾಜಾಜಿನಗರದ ಜನ, ಈ ಎಲ್ಲ ದಿಕ್ಕು ದಿಕ್ಕುಗಳಲ್ಲಿ ನಾ ಎಲ್ಲೆಲ್ಲಿ ಪಾಠ ಮಾಡೋಕ್ಕೆ ಹೋಗ್ತಾ ಇದ್ದೆ ಅಲ್ಲೆಲ್ಲ ಕಡೆಯೂ ಈ ರಾಘವೇಂದ್ರ ವಿಜಯನ ಪ್ರತಿ ಗುರುವಾರ ಅಭ್ಯಾಸ ಮಾಡ್ತಾರೆ. ಅನಿವಾರ್ಯತೆಯಿಂದ ನಾನೇ ಮಾಡದೇ ಇದ್ರು ಮೇಡಮ್ ಇವತ್ತು ನಾವು ಮಾಡಿದ್ದೀವಿ ಅಂತ ಅವ್ರು ನನಗೆ ಫೋನ್ ಮುಖಾಂತರ ಹೇಳಿದಾಗ ನಂಗೆ ತುಂಬ ಸಂತೋಷ ಆಗುತ್ತೆ. ಇದಕ್ಕೆ ಕಾರಣ ಅಂದರೆ ನಮ್ಮ ಪರಿಮಳಾಚಾರ್ಯನೇ. ಅವ್ರು ಹೇಳಿದರು ಇದನ್ನು ಓದಿ ಅಂತ, ಸುಮ್ಮನೆ ಹೇಳಿದ್ವಿ ಅಷ್ಟೇ. ಒಂಬತ್ತು ಸಂಧಿ ಇದೆ ಅಂತ ಗೊತ್ತಿತ್ತು ಕೆಲವು ಭಜನಾ ಮಂಡಳಿಯವರಿಗೆ, ಈ ಟಿ ಟಿ ಡಿನಲ್ಲಿ ಇದ್ರಲ್ಲ ಅಂಥವ್ರಿಗೆ ಗೊತ್ತಿತ್ತು. ಗುರುಜಗನ್ನಾಥ ದಾಸರು ಅನ್ನೋದ್ರಲ್ಲಿ ಅದು ಇತ್ತು ಕಡೆಯಲ್ಲಿ, ಒಂಬತ್ತು ಸಂಧಿ ಇದು. ನಾ ಎಲ್ಲೋ ಹೇಳ್ದಾಗ ಹೇಳಿದ್ವಿ, ಇಲ್ಲ ರೀ ಸರೋಜಮ್ಮ ಇದು ನನಗೆ ಗೊತ್ತು, ಇದು ನನಗೆ ಗೊತ್ತು ಅಂತ ಆಮೇಲೆ ಅದು ಹೊರಗಡೆ ಬಂತು. ಒಂದು ವಿಶೇಷವಾಗಿ ನಮ್ಮ ಸುವಿದ್ಯಂದ್ರರು ಕೂಡ ಅದನ್ನೇ ಹೇಳಿದ್ರು, ಇಲ್ಲ ಪ್ರತಿ ಆರಾಧನೆಯಲ್ಲಿ ನನಗೆ ಅವಕಾಶ ಕೊಡ್ತಾರೆ, ನೀವು ಬಂದು ರಾಘವೇಂದ್ರ ವಿಜಯ ಪಾರಾಯಣ ಮಾಡಬೇಕಂತ. ಹಾಗೆಲ್ಲ ನಾನು ಮಾನಸಿಕವಾಗಿ ನಮ್ಮ ಪರಿಮಳಾಚಾರ್ಯಗೆ ನಮಸ್ಕಾರ ಮಾಡೇ ನಾನು ಅದನ್ನು ಪ್ರಾರಂಭ ಮಾಡೋದು. ಯಾಕೆಂದರೆ ಅವರ ಅನುಗ್ರಹದ ಬಲ ಎಷ್ಟಿದೆ ಅಂದರೆ ಇವರನ್ನೆಲ್ಲ ತಯಾರು ಮಾಡಿದ್ದು ನಾನಲ್ಲ, ಅವರ ಹೆಸರೇಳಿ ಪ್ರಾರಂಭ ಮಾಡಿದ್ದೀನಿ. ಅದರಿಂದ ಆ ಪರಿಮಳದ ಸುವಾಸನೆ ಇವರೆಲ್ಲರಿಗೂ ಹರಡಿದೆ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ವಿಶೇಷವಾಗಿ ನನ್ನ ಒಂದು ಸಬ್ಜೆಕ್ಟೇ ಹರಿಕಥಾಂಸಾರ, ಆದ್ದರಿಂದ ಓದಿಸುವ ಗುರುಗಳನ್ನು ಜರಿದು ಸಹೋದರರಿಗುಪದೇಶಿಸಿದ ಮಹದಾದಿ ಕಾರಣ ಸರ್ವಗುಣ ಸಂಪೂರ್ಣ ಹರಿಯಂದು. ಓದಿಸುವ ಗುರುಗಳನ್ನು ಜರಿದು ಸಹೋದರರಿಗುಪದೇಶಿಸಿದ ಮಹದಾದಿ ಕಾರಣ ಸರ್ವಗುಣ ಸಂಪೂರ್ಣ ಹರಿ ಎಂದು. ಮಹದಾದಿ ಕಾರಣ ಸರ್ವಗುಣ ಸಂಪೂರ್ಣ ಹರಿ ಎಂದು. ವಾದಿಸುವ ತತ್ಪತಿಯ ತೋರೆಂದಾದನುಜ ಬೆಸಗೊಳಲು ಸ್ತಂಭದಿ. ವಾದಿಸುವ ತತ್ಪತಿಯ ತೋರೆಂದಾದನುಜ ಬೆಸಗೊಳಲು ಸ್ತಂಭದಿ. ಶ್ರೀಧನಾಕ್ಷಣ ತೋರಿಸಿದ ಪ್ರಹ್ಲಾದ ಸಲಹೆಮ್ಮ. ಶ್ರೀಧನಾಕ್ಷಣ ತೋರಿಸಿದ ಪ್ರಹ್ಲಾದ ಸಲಹೆಮ್ಮ. ಪೂಜ್ಯಾಯ ರಾಘವೇಂದ್ರಾಯ, ಪೂಜ್ಯಾಯ ರಾಘವೇಂದ್ರಾಯ, ಸತ್ಯಧರ್ಮರಥಾಯ ಚ, ಸತ್ಯಧರ್ಮರಥಾಯ ಚ, ಭಜತಾಂ ಕಲ್ಪವೃಕ್ಷಾಯ, ಭಜತಾಂ ಕಲ್ಪವೃಕ್ಷಾಯ, ನಮತಾಂ ಕಾಮಧೇನವೇ, ನಮತಾಂ ಕಾಮಧೇನವೇ, ಅಹೀಶಂ ಶಮೀಶಂ ಸಮೀರೇಣ ಯುಕ್ತಂ ಸರೋಜಾಯ ತಾಕ್ಷಂ ಸುದಾಸೈಕ ಪೂಜ್ಯಂ, ವದಾನ್ಯಂ ಸುಮಾನ್ಯಂ ವರೇಣ್ಯಂ ಶರಣ್ಯಂ ಗುರುಂ ರಾಘವೇಂದ್ರಂ ಸದಾಹಂ ನಮಾಮಿ.
సదామందహాసం సుపూర్ణేందు వక్త్రం లసచ్చయలభూషం స్మరస్యాతి దూరం నమత్కామదేనం హరంతం మనోమే అగత్వం సినం రాఘవేంద్రం భజామి అజత్కల్పవృక్షం భవాద్యేకపోతం మహానందతీర్థం కవీంద్రాబ్జమిత్రం ధరాదేవపాలం రమానాథలోలం త్రజత్కామజాలం భజే రాఘవేంద్రం నయాచే గజేంద్రం నరేంద్రాధిపత్యం నయాచే అమరత్వం న లోకాధిపత్యం న జాయం న పుత్రం న శిష్యాలి మన్నం న భాగ్యం గురుం దేహితే పాదదాస్యం ఘనానంద సారం న వాంబోధ నీలం ఉరారాతి మిత్రం త్రిలోకీ శరణ్యం పరాభూత శోకం సురారాతి జాతం రమానాథ పోతం భజే రాఘవేంద్రం రాదేవ దంతాంశు జాత స్రవంతి తటోల్వాసి రామాభిరామం హృదాసం సుదాంనాం నలామం కృతోదామచర్యం పరివ్రాడదీశం భజే రాఘవేంద్రం మహానంద తీర్థాబ్ది మీనాయమానం సుగేయం సుబోధం సులీలాం సుజాలం మహానంద గాఢం సదా సద్వినోదం గురుం రాఘవేంద్రం భజే సార్వభౌమం భజే రాఘవేంద్రం భజే రాఘవేంద్రం భజే రాఘవేంద్రం భజే రాఘవేంద్రం నమస్యామి నిత్యం నమస్యామి నిత్యం నమస్యామి నిత్యం నమస్యామి నిత్యం ప్రార్థనా రాఘవేంద్రస్య లోకక్షేమాభిలాషిణా స్వామినా రచితా సైషా సర్వాభీష్టఫలప్రదా ఇతి శ్రీ గురు జగన్నాథ దాసార్య విరచిత రాఘవేంద్ర ప్రార్థనా సంపూర్ణం రాఘవేంద్రర విజయ పేళువె రాఘవేంద్రర కరుణ బలదలి రాఘవేంద్రర బకుదరాదవరిదను కేళువుదు శ్రీరమణ సిరిదేవి బొమ్మ సమీర వాణి భారతి విప నూరు దశమక ఉరగ భూషణ రాణియర పదకే ರನ್ನ ನಿಲಯ ಪನ್ನ ಪಾಲ ವಿಶಾಲ ಮಹಿಮಾ ಎನ್ನ ಯೋಗ್ಯತೆ ತಿಳಿದು ತಿಳಿಸಿದ ತನ್ನ ಮಹಾಮಹಿಮೆ ಮುನ್ನ ಕೇಳಲು ಎಂದು ಅಭಯವ ಗನ್ನ ಕೃಪೆಯಲ್ಲಿ ನೀಡಿ ಕೃತಿಯನ್ನು ಎನ್ನ ಮನದಲ್ಲಿ ನಿಂತು ಕೇಳಿದ ತೆರೆದಿ ಕೇಳಿದನು ವೇದ ಶಾಸ್ತ್ರ ಪುರಾಣ ಕಥೆಗಳ ನೋದಿ ಕೇಳ್ದವನಲ್ಲ ತತ್ವದ ಹಾದಿ ತಿಳಿದವನಲ್ಲ ಬುಧ ಜನ ಸಂಘ ಮೊದಲಿಲ್ಲ ಮೋದ ತೀರ್ಥ ಪದಾಬ್ಜ ಮಧುಕರ ರಾಜ ಶ್ರೀ ಗುರು ಪಾದ ಪದ್ಮ ಪರಾಗಲೇಶದ ಸ್ಪರ್ಶ ಮಾತ್ರದಲ್ಲಿ ಹೃದಯ ಮಾಡುವ ಶಕುತಿ ಪುಟ್ಟಿತು ಮತಿಯು ಮಾಂದ್ಯವು ತಾನೆ ಪೋಯಿತು ಯತನವಿಲ್ಲದೆ ಸಕಲ ವೇದಗಳ ಅರ್ಥ ತಿಳಿದಿ ಹೋದು ಪತಿತಪಾವನರಾದ ಗುರುಗಳ ಅತುಲ ಮೈಮೆನ ಆವಬಲ್ಲನು ಮತಿಮತಾಂಬರ ಅರಸು ಸೋಕಲು ಲೋಹ ಹೇಮವು ಅರಸು ಮುಟ್ಟಲು ದಾಸಿ ರಂಬೆಯು ಸರಸ ಗುರುಗಳ ಪಾದ ಧೂಳಿಯ ಸ್ಪರ್ಶ ಮಾತ್ರದಲ್ಲಿ ಪರಮ ಪಾವನನಾದ ನರನು ಹರನ ತೆರದಲ್ಲಿ ಜ್ಞಾನ ಇದುವ ದುರಿತ ರಾಶಿಯ ದೂರ ಮಾಡುವ ದುರಿತ ವನದಾವ ಆವ ಗುರುಗಳ ಪಾದ ತೋಯದಿ ದೇವ ನದಿ ಮೊದಲಾದ ತೀರ್ಥಗಳಾವ ಕಾಲದಲ್ಲಿಂದ ತಾವೇ ಬೆರೆತು ನಿಂತಿಹವು ಶ್ರೀವರನು ತಾ ಚಕ್ರ ರೂಪದಿ ಜೀವರೋತ್ತಮ ಪ್ರಾಣ ದೇವನು ಸಾವಿರಾಸ್ಯನರಾಯರೆಂದು ಸುರರು ಹಲವು ಹೋದ ಸುತೀರ್ಥ ಮುನಿಗಳು ಹಲವು ಕಾಲದಿ ನಿಂತು ಜನರ ಗವಳಿದು ಕೀರುತಿ ಇತ್ತು ಲೋಕದಿ ಖ್ಯಾತಿ ಮಾಡಿಹರು ಸುಲಭ ಸಾಧ್ಯನು ತನ್ನ ಜನರಿಗೆ ಕಳಗಳೀವನು ಸರ್ವ ಜನರಿಗೆ ಒಲಿಯ ನೀತನು ಎಂದಿಗಾದರು ಮಂದ ಭಾಗ್ಯರಿಗೆ ಈತನೊಲಿಯಲು ಪ್ರಾಣ ನೊಲಿವನು ವಾತ ನೊಲಿಯಲು ಹರಿಯುವಲಿವ ಈತ ಸಕಲಕ್ಕೆ ಮುಖ್ಯ ಕಾರಣನಾಗೆ ಇರುತ್ತಿಪ್ಪ ಈತನೇ ಬಲವಂತ ಲೋಕದಿ ಈತನೇ ಮಹದಾತ ಜನರಿಗೆ ಈತನಂಗ್ರಿ ಸರೋಜ ಕಾಮಿತ ಫಲಕ್ಕೆ ಕಾರಣವು ರಂಗ್ರಿಸು ತೋಯ ಕಣಗಳು ಕಾಯದಲ್ಲಿ ಸಂಲಗ್ನವಾಗಲು ಹೇಯ ಕುಷ್ಠಭ ಗಂಧರಾದಿ ಸಮಸ್ತ ವ್ಯಾಧಿಗಳು ಭೂತಾದಿ ಪಾದವ ಪಾಯ ತಾನೇ ಪೋಪದ ಜೇಯ ತನ್ನೆಯ ಶಕ್ತಿಯಿಂದ ಕಾಯ ಮಾಡುವನು ದೃಷ್ಟಿ ಎಂಬ ಸುವಜ್ರದಿಂದಲೇ ಬೆಟ್ಟದಂತಿಯ ಪಾಪ ರಾಶಿ ಅಟ್ಟಿ ಕಳಿಸುವ ದೂರ ದೇಶಕ್ಕೆ ದುರಿತ ಗಜ ಸಿಂಹ ಮುಟ್ಟಿತನಪದ ಸೇವೆ ಮಾಡಲು ಇಷ್ಟ ಕಾಮಿತ ಸಿದ್ಧಿ ಕಷ್ಟ ಕೋಟಿಯ ಸುಟ್ಟು ಬಿಡುವನು ಸರ್ವ ಕಾಲದಲ್ಲಿ ಸೂರ್ಯ ಗ್ರಹಣ ಪರ್ವವು ಬಂದ ಕಾಲದಿ ನೇಮ ಪೂರ್ವಕ ಪೊಂದಿದಾಸನದಲ್ಲಿ ಕುಳಿತಷ್ಟೋತ್ತರಾವರ್ತಿ ಮಾಡೆ ಗುರುವರ ನಂದದಲ್ಲಿ ಸಕಲ ಅರ್ಥ ಸಿದ್ಧಿಯು ತಂದು ಕೊಡುವನು ತನ್ನ ಸೇವಕ ಜನರ ಸಂತತಿಯಲ್ಲದ ಜನಕ್ಕೆ ಸುತರನು ಮನೆಯು ಮಾನಿ ನಿವೃತ್ತಿ ಕ್ಷೇತ್ರವು ಕನಕ ಧನ ಸಂತಾನ ಸಂಪತ್ತು ಇನಿತ ಫಲಗಳನ್ನು ತೋ
ಔಷಧಿ ವಿನಯ ಪೂರ್ವಕ ಸಲ್ಲಿಸಿ ಕಾವನು ಅನುಪಮೋಪಮ ಚರಿತ ಸದ್ಗುಣ ಭರಿತ ಯತಿನಾಥನುಗ್ರಹ ಶಕ್ತನೊಬ್ಬನು ಲೋಪವಾಗದು ನುಡಿದ ವಾಕ್ಯವು ವ್ಯಾಪಕನು ತಾನಾಗಿ ಇಪ್ಪನು ಸರ್ವ ಕಾಲದಲ್ಲಿ ಕೋಪವಿಲ್ಲವ ಜ್ಞಾನಮಯ ಸುಖ ರೂಪ ಸಂತತ ಸಾಧು ಪಾಪನಾಶಕ ಕವಿ ಕುಲೋತ್ತಮ ಪುಣ್ಯಮಯ ಕಾಯ ಭೂತ ಪ್ರೇತ ಪಿಶಾಚಿ ಯಕ್ಷಿಣಿ ಭೀತಿ ಬಡಕರ ಭೀತಿ ಬಿಡಿಸಿ ಮಾತೆಯಂದರಿ ಪೊರೆವ ಸಂತತ ಭೀತಿ ವರ್ಜಿತನು ಎನ್ನಯ ಮಾತು ಲಾಲಿಸು ಯಾತ ಕೀರ್ತನ ಮಾಡಿದ ಗುರುವರ ಓತನಾನಿನ ಕಲಿಯತಿ ಕುಲನಾಥ ಸರ್ವ ಭ್ರಾತೃ ಬಾಂಧವ ದೂತ ಸತಿ ಗುರುನಾಥ ಗತಿಮತಿ ನೀತ ಸಖಮುಖ ವ್ರಾತ ಸಂತತ ಎನಗೆ ನೀನಯ್ಯ ಭೂತಿದಾಯಕ ಸರ್ವಲೋಕದಿ ಖ್ಯಾತ ಗುರು ಪವಮಾನ ವಂದಿತ ಗುರು ಜಗನ್ನಾಥ ವಿಠಲನ ಪ್ರೀತಿ ಪಡೆದಿರುಮೆ ರಾಘವೇಂದ್ರರ ವಿಜಯ ಬೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತರಾದವರಿದನು ಕೇಳುವುದು ಆದಿಯುಗದಲ್ಲಿ ಧರಣಿ ಮಾನಿನಿ ಆದಿ ದೈತ್ಯರ ಬಾಧೆ ತಾಳದೆ ವೇದನಂಗ್ರಿಯ ಸಾಧು ತನ್ನಯ ವ್ಯಸನ ಪೇಳಿದಳು ದಿವಿಯನು ಸಾಧು ಲಕ್ಷ್ಮಿ ಸಮೇತ ಹರಿಯನು ತುತಿಸಿ ಭೂಮಿಯ ಭೀತಿತ ಪರಿಹರಿಸಬೋಸುಗ ಹರಿಯ ಬೆಸಗೊಂಡ ಲೋಚನ ಸ್ವರ್ಣ ಕಶುಪು ಉರುಟು ದೈತ್ಯರ ಸರ್ವ ಜನರನ್ನು ಚರಟ ಹಾರಿಸಿ ಸಕಲ ಲೋಕಕ್ಕೆ ದುಃಖ ಕೊಡುತ್ತಿಯರು ಉರುಟು ಮಾತುಗಳೆಲ್ಲ ಶಿರದಲ್ಲಿ ಕರೆದ ಸಂಪುಟ ಮಾಡಿ ಬೇಡುವೆ ಜಠರ ದೈತ್ಯರ ತರಿದು ಭೂಮಿಗೆ ಸುಖವಲ್ಲಿ ಚತುರ ವದನನ ವಚನ ಕೇಳಿ ಚತುರ ಭುಜ ತಾನಾದ ಹರಿಯೋ ಚತುರತನದಲ್ಲಿ ತಾನೇ ಸಂಹಾರ ಮಾಡ್ಪೆ ಚತುರಾಸ್ಯ ನಿನ್ನ ಸ್ಥಾನಕ್ಕೆ ಯತನ ಮಾಡುವೆ ಶೀಘ್ರವಾಗಿ ಜತನ ಮಾಡಲು ಎನ್ನ ವಚನವು ಅವತಾರ ಮಾಡಬೋಸುಗ ಏನು ನೆವ ನೆವ ಮಾಡಲೆಂದು ನಾನಾ ಯೋಚನೆ ಮಾಡಿ ಯಕುತಿಯ ತೆಗೆದ ಹರಿತಾನು ಸಾನುರಾಗದಿ ಸೇವೆ ಮಾಡುತ್ತ ದೀನದೊಳಗಿರು ದೀಪ ವಿಶ್ವ ಸೇನ ನಾಮಕ ವಾಯು ಪುತ್ರನು ಶೇಷನವತಾರ ಎಂದಿಗಾದರೂ ನಿನ್ನೊಳಿಪ್ಪನು ನಂದದಲೆ ನಾ ಪಂಚರೂಪದಿ ಕುಂದದಲೆ ತಾ ಮಿನುಗು ದಿಪ್ಪುದು ಪ್ರಾಣ ನಾವೇಶ ಶೋಭಿತನಾದ ಈ ಪುರದಿಂದ ಜಾಗೃತಿ ಭೂಮಿ ತಳಕೆ ಇಂದು ಸ್ವಾಮಿ ಲಾಲಿಸು ನಿನ್ನ ಶುಭತಮ ಧಾಮ ಶ್ರೀ ವೈಕುಂಠದಿಂದಲೇ ಆ ಮಹತ್ತರ ದುಃಖ ನೀಡುವ ಲೋಕ ನಾನಲ್ಲೇ ಶ್ರೀ ಮನೋಹರ ದೂತನು ತಾಮಸಾತ್ಮಕ ದೈತ್ಯ ಕುಲದಲ್ಲಿ ಜನಿಸು ಹೋಗೆಂದ ಎನ್ನ ಶಾಪದಲ್ಲಿಂದ ನೀತ್ವರ ಮುನ್ನ ಪುಟ್ಟಲ ದೈತ್ಯರ ಅಗ್ರಣಿ ಸ್ವರ್ಣ ಕಶುಪಿನ ಧರ್ಮ ಸತಿಯಳ ಜಠರ ಮಂದಿರದಿ ನಿನ್ನ ಗೋಸುಖ ನಾನೇ ನರ ಮೃಗ ಗನ್ನ ರೂಪವ ತಾಳಿ ಅಸುರ ಚೆನ್ನವಾಗಿ ಸದೆದು ಲೋಕದಿ ಕೀರ್ತಿ ನಿನಗಿಪ್ಪೆ ಅಂದ ಶ್ರೀಹರಿ ನುಡಿದ ಮನೆಗೆ ತಂದು ವಿಶ್ವಕ್ಸೇನ ಮೊದಲೇ ಬಂದು ಜನಿಸಿದ ಅಸುರ ನಿಜ ಸದಿ ಉದರ ದೇಶದಲ್ಲಿ ಸಂಭ್ರಮದಿಂದ ತನ್ನಯ ಕಂದನನು ತಾವೂರು ದೇಶದಲ್ಲಿ ತಂದು ಕೂಡಿಸಿ ಮಾರಿದಾಸನ ವಿಷ್ಣು ಪಶುಪತಿ ಮೂರು ಜನರೊಳಗಾವನುತ್ತಮ ಧೀರ ನೀ ಬೇಳನೆಗೇನು ತಲಿ ತಾನೆ ಬೆಸಗೊಂಡ ಸೂರಿತ ಸರ್ವ ಗುಣಗಣ ಪೂರ್ಣ ಸರ್ವಗ ಸರ್ವ ಪಾಲಕ ದೇವ ಸರ್ವಗ ಸರ್ವರಂತರ್ಯಾಮಿ ತಾನೆ ಸ್ವತಂತ್ರ ಪರಿಪೂರ್ಣ ಸುತನ ಮಾತನು ಕೇಳಿ ದೈತ್ಯರು ಪತಿಯು ಕೋಪದಿ ತೋರಿಸನಲು ವಿತತನ ಹರಿ ಸರ್ವ ದೇಶದಿ ಇರುವ ನೋಡೆಂದ ಪತಿತ ದೈತ್ಯನು ಕಂಬ ತೋರಿ ಯತನ ಪೂರ್ವಕ ಬಡಿಯಲ ಸತ್ಯ ಮಾಡುವೆನೆಂದು ತಾವಂದೃಗಾಕೃತಿ ತಾಳಿ ದುರುಳನ ಕರುಳ ಬಗೆದ ನಾರಸಿಂಹನು ತರುಳ ನಿನ್ನನು ಬರೆದನಾಗಲೇ ಕರುಣ ವಾರಿದಿಯೋ ಸರಳ ಎನ್ನನು ಕಾಯಬವದಳು ಮರಳು ಮತಿದಾನಾಗಿ ಸಂತದ ಇರಲು ಹೊಗಲೊಂದಾಗಿ ಪರಿಪರಿ ಮಾಡುವೆ ದುಷ್ಕರ್ಮ ಆಯುಗದಿ ಪ್ರಹ್ಲಾದ ನಾಮಕ ರಾಯ ನೆನೆಸಿ ಹರಿಯ ಭಜಿಸಿ ತೋಯ ನಿಧಿ ಪರಿವಸನ ಮಂಡಲ ವಾಳ್ದೆ ಹರಿಬಲದಿ ರಾಯ ಕುಲದಲ್ಲಿ ಸಾರ್ವಭೌಮನ ಜಯ ಮಹಿಮನ ಸತತ ಜಗದಲ ಪರ ತತ್ವ ಪದ್ಧತಿ ನಿರ್ಭಯದಿ ನೀ ತಿಳಿದು ಆ ವೈ ದರ್ಭಿ ರಮಣನೆ ಸರ್ವರುತ್ತಮನೆಂದು ಸ್ಥಾಪಿಸಿದೆ ನಿನ್ನ ಸೇವಾ ನಿರ್ಭರಾಗದು ನಿನ್ನ ಜನರಿಗೆ ಬಾಲರಿ ಎಲ್ಲ ತತ್ವದಿ ಮತಿಯ ಪುಟ್ಟಿಸಿ ನಿತ್ಯದಲ್ಲಿ ಶ್ರೀಪತಿಯ ಸರ್ವೋತ್ತಮನು ಎಂಬಿ ಜ್ಞಾನ ಬೋಧಿಸಿದೆ ಇತರ ವಿಷಯ ವಿರಕ್ಷಿ ಪುಟ್ಟಿತು ಮತಿ ವಿಚಾರ ಸಕ್ತರಾದರು ಸಿತನ ಸುತರು ಕೇಳುವುದೆಲ್ಲರೂ ಮನಕ್ಕೆ ತರಲಿಲ್ಲ ನಿನ್ನ ಮತವನ
ಹರಿಸಿ ಬಾಳಲು ಗಣ ಓದಸು ಭಕ್ತಿ ಪಡೆದರು ಧನ್ಯರಾದರು ಹರಿಯ ಭಕ್ತರು ಎನಿಸಿತ ಒಂದು ನಿನ್ನ ಮಹಿಮೆಗೆ ನಮನ ಮಾಡುವೆ ಎನ್ನ ಪಾಲಿಸುವವರಿ ಪರಿ ಪರಿ ಬನ್ನ ಬಡುವೆನು ದಾರಿ ಕಾಣದೆ ನಿನ್ನ ನಂಬಿದೆನು ಪರಮ ಪಾವನ ರೂಪಿ ನೀನು ಹರಿಯ ಶಾಪದಿ ಅಸುರ ಭಾವವ ಧರಿಸಿ ದೈತ್ಯನು ಎನಿಸಿಕೊಂಡೆಯ ಸುರವರೋತ್ತಮನು ಹರಿಗೆ ಹಾಸಿಗೆಯಾದ ಕಾರಣ ಹರಿ ವಿಭೂತಿಯ ಸನ್ನಿಧಾನವು ನಿರುತ ನಿನ್ನಲ್ಲಿ ಪೇರ್ಚಿ ಮೆರೆವುದು ಮರುತನೊಳಗೂಡಿ ಪ್ರಾಣನೆಯ ಪ್ರಹ್ಲಾದನೊಳಗೆ ಅಪಾನನೆಯ ಸಲಾದ ನಳುತ ವ್ಯಾನನೆಯ ಪ್ರಹ್ಲಾದ ನಳು ದಾನ ನಿಂದ್ಯನು ದಾನವಾಗ್ರಣಿಯಾದನು ಸಮಾನದಾನಲ್ಲಾದನೊಳಗೆ ಶ್ರೀನಿವಾಸನ ಪ್ರಾಣ ಭಜಿಸುವ ಪಂಚರೂಪದಲ್ಲಿ ಐವರೊಳು ಹರಿವಾಯು ಕರುಣವು ಈ ವಿಧಾನದಿ ಪೇರ್ಚಿ ಇರುವುದು ಆವ ಜನ್ಮದ ಪುಣ್ಯ ಫಲವೋ ಹರಿಗಳವಲ್ಲ ದೇವದೇವನು ನಿನ್ನ ನೀನನು ಆವ ಕಾಲಕು ತೊಲಗನಾಥನು ಸೇವಕಾಗ್ರಣಿ ತೆರೆದಿ ನಿಮ್ಮನು ನಿನ್ನನ್ನು ಎತ್ತಿ ತೋರಲು ಸಕಲ ಸುರವರರೆಲ್ಲ ನೋಡಲು ಭಕುತ ವತ್ಸಲನಾದ ನರಹರಿ ನಿನಗೆ ವಶವಾಗೆ ಕೃತವಾಯಿತು ನಿನ್ನ ಮಹಿಮೆಯು ನಿಖಿಲ ಸುರವರರೆಲ್ಲ ಪೊಗಳಲು ಭಕುತಿ ಪೂರ್ವಕ ಕರೆದರಾಗಲೇ ಕುಸುಮ ವೃಷ್ಟಿಯನ್ನು ದೇವದುಂದುಭಿ ವಾದ್ಯನವದಲ್ಲಿ ತೀವಿತಾಗಲೇ ದಿವಿಜರೆಲ್ಲರೂ ಭಾವಿಸಿ ಪರಿಜಯತು ಜಯ ಜಯವೆನುತ ನಿಂದ್ಯರು ನ್ಯಾಯರಾಜ್ಯವ ಮಾಡುತ್ತಿರಲ ನ್ಯಾಯವಿಲ್ಲದೆ ಸರ್ವ ಜನರು ನ್ಯಾಯ ಮಾರ್ಗದಿ ನಡೆದರಾಗಲೇ ರಾಜನಾಜ್ಞರಲ್ಲಿ ಮಾಯಕಕ್ಕೂಟವಳಿ ಮಸಿಗಳ ಕಾಯ ಮೊದಲಾಗಿ ಪದೋಷವು ಕಾಯ ಜಾತನ ಉರುಗು ಜನರಲ್ಲಿ ಜನಿಸಿದಾಪುರದಿ ರಾಜಕಾರ್ಯವ ಬರದಿ ಮಾಡುತ್ತವ ಅಧಿಮೇಧದ ಶತಕ ಪೂರ್ತಿಸಿ ರಾಜರಾಜರ ತೇಜನಿಧಿ ತಾನೆನಿಸಿ ರಾಜಿಸಿದ ಮಾಜದಲ್ಲಿ ಶ್ರೀ ಹರಿಯ ಪದಯುಗ ಪೂಜೆ ಮಾಡಿದ ಪುಣ್ಯ ಬಲದಿ ವಿರಾಜಮಾನ ಮಹಾನುಭಾವನು ಲೋಕ ಸಾಧು ಜನತತಿ ಪೋಷ ಶುಭತಮ ವಾದ ವೇಷ ಸಂತದ ಮೋದಮಯ ಸತ್ಕಾಯ ನಿರ್ಜಿತ ದೋಷ ಗುಣಭೂಷ ಭಜಿಸಲು ಇಚ್ಛೆ ಪೂರ್ವ ಆದಿಕಾಲದಲ್ಲಿಂದ ಜನಕ್ಕೆ ಬೋಧ ಸುಖ ಮೊದಲಾದ ವಿಧ ವಿಧ ಪೂರ್ಣ ಫಲ ನೀಡಿದರೆಲ್ಲರೂ ನಿನ್ನ ಗೋವಿನ ಸುತನ ಮಾಡಿ ಸರ್ವ ರಸಗಳ ಮಿತಿಯು ಇಲ್ಲದೆ ದರೆಯ ಗೋವಿನ ಮಾಡಿ ಕರೆಸಿದರು ಹೇಮ ಸುಮೌಖಿಕಾವಳಿ ತಲೆಯ ಸಂತತಿಯಲ್ಲಿ ಭೋಗದಿ ವಿತತರಾದರು ನಿನ್ನ ಕರುಣವ ಎಂದು ವರ್ಣಿಸಲಿ ನಿನ್ನ ನಂಬಿದ ಜನಕ್ಕೆ ನ್ಯೂನತೆ ಇನ್ನು ದಾವಿದದಿಂದ ಬಾರದು ಉನ್ನತಾಗದು ನಿಖಿಳ ಭಾಗ್ಯವು ಮಿತಿಯು ಇಲ್ಲದಲೇ ನಿನ್ನಯ ಪಾದಯುಗಳವ ಮನ್ನದಲ್ಲಿ ನಾ ಭಜಿಸಿ ಸರ್ವದ ಎನ್ನ ಪಾಲಿಸು ಎಂದು ಪ್ರಾರ್ಥನೆ ಮಾಡಿ ಬೇಡುವೆ ನೋವು ಪಂಕದಿ ಮಗ್ನವಾಗಿರೆ ಕಾವನರನನು ಕಾಣ ದೀಪರಿ ದಾವಿಷಾಗಲೇ ಬಪ್ಪ ನರನಿಗೆ ಉಸರಲದನವನು ವ್ಯಸನ ಕಳೆಯದೆ ದೀವಿಗೊಂಡದರಲ್ಲಿ ಮುಳುಗಿಸಿ ಗೋವು ಮಾಡುವುದೇನು ದೇವನೇ ನೀನೆ ಪಾಲಕನು ಋಷಿಗೆ ಬಾಯ ತೆರೆದಿಹ ಜಾತ ಕಾಸ್ಯದೊಳಗ್ನಿ ಕಣಜಿ ಮೂಲನಾದನ ಗರಿಯ ಲಕ್ಷಣ ಅದರ ತಪ್ಪೇನು ನೀತ ಗುರುವರ ನೀನೆ ಎನ್ನನು ಪ್ರೀತಿ ಪೂರ್ವಕ ಪಾಲಿಸೆಂದಳೆ ಮಾತು ಲಾಲಿಸದಿರಲು ಜನನಿ ತನೆಯಗೆ ವಿಷವ ನೀಡಲು ಜನಯ ತನೆಯಗೆ ಮಾರಿಕೊಳ್ಳಲು ಜನಪ ವೃತ್ತಿ ಕ್ಷೇತ್ರ ಕಳೆದರೆ ಆರಿ ಉಸುರುವುದು ನನ್ನ ಶ್ರೋಮಣಿ ನೀನೇ ಎನ್ನನು ಮನೆಗೆ ತಾರದೆ ದೂರ ನೋಡಲು ಇನಿತ ಶ್ರಮವನ್ನು ಕಳೆದು ಪಾಲಿ ಪರಾರು ನಿನಗೆ ತಪ್ಪದು ಎನ್ನ ಕಾಯುವುದು ಎನಗೆ ತಪ್ಪದು ನಿನ್ನ ಭಜಿಸೋದು ಜನುಮ ಜನುಮಕ್ಕೆ ಸಿದ್ಧವೆಂದಿಗೂ ಹುಸಿಯ ಮಾತಲ್ಲ ಅನ್ಯ ದೇವರ ನೆನೆಸನೆಂದಿಗೂ ನಿನ್ನ ಪದಯುಗವನದವಲ್ಲದೆ ಭೀಷಿಗೊಳಿಸುವ ಭವದ ತಾಪಕ್ಕೆ ಭೀತನಾದೆನು ಎನ್ನ ಪಾಲಿಸೋ ಭೂತನಾಥನ ಭವತಿ ತೊಳಲುವ ಎನ್ನ ಪಾಡೇನು ಭೂತ ದಯಪರನಾದ ಕಾರಣ ಭೂತಿ ನೀನಗಿತ್ತು ಭವಭಯ ಭೀತಿ ಪರಿಹಾರ ಮಾಡೋ ಗುರು ಜಗನ್ನಾಥ ವಿಠಲನೆ ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ರಾಘವೇಂದ್ರರ ಭಕುತರಾದವರಿದನು ಕೇಳುವುದು ನಮಿಪೆ ಗುರು ರಾಯನಂಗ್ರಿಗೆ ಸಾನು ರಾಗದಿ ಸರ್ವ ಕಾಲಕ್ಕೆ ದೀನ ಜನರುದ್ಧಾರಿ ಜನರ ಗಹಾರಿ ಶುಭಕಾರಿ ನೀನೇನು ದೀನನಾಗಿ ನಾನೇ ನಿನ್ನನು ಬೇಡಿಕೊಂಬೆನು ನೀನೇ ಪಾಲಿಸು ಪ್ರಭು ಆಯುಗದಿ ಪ್ರಹ್ಲಾದ ನಾಮಕ ರಾಯನೀ ಯುಗದಲ್ಲಿ ವ್ಯಾಸ ರಾಯನಾಗವ ತರಿಸಿ ದಶಮತಿ ಮತವ ಸ್ಥಾಪಿಸಿದ ಇನಿತು ಶಾಸ್ತ್ರದ ಸಾರ ತೆಗೆದು ವಿನಯದಿಂದಲಿ ತನ್ನ ಭಜಿಸುವ ಜನರ ಸಂತತಿಗರಿಮುಖುತಿಯ ಪಥವ ತೋರಿಸಿದ ಮುನಿಕುಲೋತ್ತಮ ಯತಿ ಶಿರೋಮಣಿ ಕನಕದಾಸನ ಪ್ರಿಯನು ಸಂಯಮಿ ಕಣಕ ರಾಜನು ಯದುವರೇಶನ ಭಜಿಸಿತ ಮೆರೆದ ಈತ
ಹುಟ್ಟಿದ ಚರ್ಯ ವರಹುವೆ ಭೂತಳದೊಳಾಶ್ಚರ್ಯವೆಂದಿಗೂ ಭೂತಭಾವಿ ಪ್ರವರ್ತ ಕಾಲದಲ್ಲಿಲ್ಲ ನರರೊಳಗೆ ಜನ ವಿಲಕ್ಷಣ ವೀತ ದೋಷ ವಿಶೇಷ ಮಹಿಮನು ಖ್ಯಾತನಾದನು ಜಗದಿ ಸರ್ವದ ಜನನ ಮೊದಲಾಗಿ ದಕ್ಷಿಣದಿ ಬನ್ನೂರು ಗ್ರಾಮದಿ ದಕ್ಷ ನೆನೆಸಿದ ದೇಶ ಮುಖರಲ್ಲಿ ಲಕ್ಷ್ಮೀನಾಯಕ ನೆನೆಸಿ ಲೋಕದಿ ಖ್ಯಾತನಾಗಿಪ್ಪ ಯಕ್ಷನಾಥನ ದನದಿ ತಾನು ಲಕ್ಷ್ಮೀ ಕರಿಸಿದ ಲಕ್ಷಣಾಂಕಿತಳಾದ ಜಯವತಿ ಜಯಿಸುವ ವದನ ನೈದಿಲಿ ಗೆಲುವ ನಿರ್ಮಲ ನಯನ ಯುಗಳವು ಲಲಿತ ಚಂಬಕ ನಾಸ ದರ್ಪಣ ಕದ ಪುಶುಭ ಕರಣ ಚಲುವ ದಾಡಿಯ ರದನ ಪಂಕ್ತಿಯು ಕಲಿತ ರಕ್ತಾದಿಪಂದೋಲುವ ಕಂಠ ದೇಶವ ಕುಂಭಿಶುಂಡ ಸಮಾನ ಬಾಹು ಅಂಬುಜೋಪಮ ಹಸ್ತ ಯುಗಳವು ಕಾಂಚನಾಭರಣ ಯುಗಳ ಸುಂದರ ಕುಂಭ ಪೋಲ್ವವು ಉದರ ದೇಶವು ರಂಭ ಭರಣ ನಾಭಿಯ ಸುಳಿಯ ಸುರ ನದಿ ಅಂಬು ಸುಳಿಯಂದದಲ್ಲಿ ನಾರಿ ತಂಬು ಪಲಿನವು ಕದಲಿ ಊರು ಜಾನು ಕನ್ನಡಿಯೋ ಶಂಬರಾಲಿಯ ತೋಣ ಜಂಗೆಯು ಅಂಬು ಚೋಪಮ ಚರಣ ಪುತ್ತಳಿ ಒಮ್ಮೆಯಂದಲಿ ಸಕಲ ಭೂಷಣದಿಂದಲೊಪ್ಪಿದಳು ಭಾಗ್ಯದಿ ಚೆಲ್ವಿನಿಂದ ಸರಿಯ ರೂಪದಿ ರತಿಯ ಕ್ಷಮದಲ್ಲಿ ದರೆಯ ದಯದಲ್ಲಿ ನಿರುತ ವರ ಮುನಿ ಸತಿಯ ಪೇಳ್ವರ್ಗೆ ಅರಿಯದಂತ ನಾರಿ ಶಿರೋಮಣಿ ಪಿರಿಯ ಸಿರಿಗುಣ ರೂಪದಿಂದ ನೆರೆಯ ತಿಪ್ಪಳು ರಾಜಸದನಲ್ಲಿ ಲಕುಮಿ ತೆರೆದಂತೆ ದೇಶಪತಿಯಲ್ಲಿ ವೃದ್ಧನಾದರೆ ಕೂಸು ಇಲ್ಲದೆ ಬಹಳ ಯೋಚಿಸಿ ದೇಶ ತಿರುಗುತ ಬಂಧನ ಬ್ರಹ್ಮಣ್ಯ ಮುನಿರಾಯ ಮಾಸ ಗೈಸಲು ತನ್ನ ಮನೆಯಲ್ಲಿ ಮಾಸ ನಾಲ್ಕರಲ್ಲಿ ಈಶ ಸೇವೆ ಮಾಡಿದಾನ ಮುಯ್ಯ ಬೆಸಗೊಂಡ ಸಂತಾನವಿಲ್ಲವ ಜನುಮ ಸಾರ್ಥಕವಾಗುವ ಬಗೆಯು ಎನಗೆ ತೋರದು ನೀವೇ ಯೋಚಿಸಿ ಸುತನ ನೀಡುವುದು ನರವರ ವಚನ ಲಾಲಿಸಿ ಮುನಿವರೋತ್ತಮ ನುಡಿದ ನರವರ ನಿನಗೆ ಸಂತತಿಯುಂಟು ಕೃಷ್ಣನ ಭಜಿಸಿದ ಮುನಿವರ ಚಂದದಿಂದಲಿ ಒಂದು ಫಲವಭಿ ಮಂತ್ರಿಸಿತ್ತು ಮುಂದಿನ ದಿನ ಕೊಬ್ಬ ತನೆಯನು ನಿನಗೆ ಪುಟ್ಟುವನು ನಿವಾಸನ ನಮಗೆ ಹೊಂದಿಸುವುದು ಕಂದನಾಗುವ ನಿಜ ವಚನವು ಯಾದವೇಶನ ಭಜನೆಗರ್ಹನು ಆದ ಬಾಲಕ ಗರ್ಭದಿರುವನು ಆಧರಿಸಿ ಪರಿಪಾಲಿಸುವುದು ನಮ್ಮದಾಗಮನ ಆದ ನಂತರ ನಿನ್ನ ಸದನದಿ ಹಾದಿ ನೋಡುತ್ತ ನಾಲ್ಕು ತಿಂಗಳು ಸಾಧಿಸುವುದು ಎಂದು ಯತಿವರ ನುಡಿದುತ್ತಾ ನಡೆದ ಹೋಗಲಾಯತಿನಾಥ ಮುಂದಕ್ಕೆ ಆಗಲಾತನ ಸತಿಯು ಗರ್ಭವ ಜಾಗು ಮಾಡದೆ ಧರಿಸಿ ಮೆರೆದಳಾಯತಾಂಬಕೆಯು ರಾಜನ ರಾಣಿ ಗರ್ಭಿಣಿಯಾದುದಾಶ್ಚರ್ಯ ನಡೆದುತ್ತ ಬೆಳೆಯ ತ್ರಿವಳಿಯು ಕಣ್ಣುಗಳಿಗೆ ಕಾಣದಾಗಲು ನುಣ್ಣನೆ ಮೊಗವರಿಯ ಚೂಜುಗವೆರಡು ಕಪ್ಪಾಗೆ ಕಣ್ಣ ಪೋಪಿನ ಮಿಂಚು ಬೆಳೆಯಲು ಗರ್ಭಲಾಂಛನವು ಬಿಳಿಯ ತಾವರೆಯೊಳಗೆ ಇರುತ್ತೀಯ ಅಲಿಯ ಸಮುದಾಯವೇನು ಆಗಸದೊಳಗೆ ದಿನ ದಿನ ಬೆಳೆಯ ಚಂದ್ರನ ಕಳೆಯೋ ಕನಕಾದ್ರಿ ರಾಜೀಪ ಅಂಬುದರ ದರ ಪೊಳವ ಕಾಂತಿಯ ಚಲ್ವಿ ನಾನನದೊಳಗೆ ಮಿರುಗುವ ಗುರುಳೊಳಗಳು ತಲೆ ನಡುವೆ ನೋಡ್ತಾನೆ ಪೊಳವ ಗರ್ಭವಿದೇನು ಕುಚಯುಗ ತೊಳಪು ಚೂಚುಕ ಕಪ್ಪಿನಿಂದಲಿ ಪೊಳೆಯುತ್ತಿದ್ದಳು ಗರ್ಭಧಾರಣೆ ಮಾಡಿವನ ಜಾಕ್ಷಿ ಚಲುವ ಕದಳಿ ಊರು ಯುಗಲಿ ಬಳುಕಿ ಬಾಗುತ್ತ ನಡೆಯಲನೆ ನಡೆಯ ಶೋಭಿಪುದು ಚಂದ್ರಮುಖಿಯಳ ಜಠರವೆಂಬ ಚಂದ್ರಕಾಂತದ ಮಣಿಯ ಮಧ್ಯದಿ ಚಂದ್ರನಂದದಿ ಸಕಲ ಲೋಕಕ್ಕೆ ಆನಂದಕರವಾದ ಚಂದ್ರಬಿಂಬವ ಜೈಪ ಶಿಶುತ ಇಂದ್ರನಂದದಿ ಗರ್ಭದಿರಲು ಸಾಂದ್ರತನು ರುಚಿಯಿಂದ ಲೋಕದ ಮೇಲೆ ಜನಾಂಗಿಯ ಗರ್ಭಧಾರಣ ಲಾಂಛನೀ ಪರಿ ನೋಡಿ ನೃಪ ರೋಮಾಂಚನಾಂಚಿತ ಹರ್ಷದಿಂದಲಿ ಭೂಮಿ ದಿವಿಜರಿಗೆ ಚಂಚಲಿಲ್ಲದೆ ನಾರಿ ಮಣಿಗೆ ಪಂಚಮಾಸಕ್ಕೆ ಕುಸುಮ ಮುಡಿಸಿ ಮಾಡ ಶ್ರೀಮಂತ ಪಯಗೆ ಪರಿಪರಿ ಆರು ತಿಂಗಳು ಹೋಗುತ್ತಿರಲು ದೂರ ದೇಶದಲ್ಲಿಂದಲಾಗಲೇ ಬಂದ ಮುನಿರಾಯ ಮಾರಿ ಜಾಕ್ಷಿಯ ಪಾದಕ್ಕೆ ಸಾರಿ ನಮನವ ಮಾಡೆ ಗುರುವರ ನೀರದನೆಯನ ವ್ಯಾಗ ನೀ ಪಡಿ ಎಂದು ಹರಸಿದನು ಆಲ ಬಸರೊಳಗಿ ಪಶಿಲು ಗೋಪಾಲ ಪದಯುಗ ಭಕ್ತನವನಿಗೆ ಪಾಲಕಾಗಿಯ ಹರಿಯ ಮಜ್ಜನ ಮಾಡಿ ನಿತ್ಯದಲ್ಲಿ ಪರಿಣಾನವಿತ್ತು ಪಾಲಿಸಿ ಬ್ರಹ್ಮಣ್ಯ ತೀರ್ಥರು ನಿಂತರಾಗಲ್ಲೇ ಪ್ರಸವ ಕಾಲದಿ ಪೊಳೆವ ಮಿಸುಣಿಯ ಪಾತ್ರೆಯೊಳಗೆ ತೊಳಪು ಸುಂದರ ಬೊಂಬೆ ಎಂದದಿ ಶಿಶು ಕಣ್ಗೊಪ್ಪೆ ಬೆಳಗು ತೋರಿದ ಸೂತಿಕಾಗ್ರಹದೊಳಗೆ ತಾಜನಿಸಿ ಅಂಬುಜಾಪ್ತನು ತಾನೇ ಇಳಿದಿ ಕುಂಬಿಣಿಯಲ್ಲಿ ಬಂದನೇನೋ ತುಂಬಿ ಸೂಸುವ ತೇಜದಿಂದಲಿ ಬಾಲ ಶೋಭಿಸಿದ ಸಂಭ್ರಮಾಯಿತು ಮುನಿಗೆ ಹರಿ ಪ್ರತಿಬಿಂಬನಾಗಿಯ ಬಾಲ ರೂಪವ ನಮ್ರ ತದ್ವಯದಿಂದ ನೋಡಿ ಹರುಷ ಪುಲಕಾಂಕ ಆಗ ಯತಿವರ
ಬಂದು ಶಿಶುವಿನ ಬೇಗತ ಸ್ವೀಕರಿಸಿ ನಡೆದನು ಸಾಗರೋದ್ಭವ ಸುದಯ ಕಲುಷವ ಗರುಡನೊಯ್ದಂತೆ ಚಾಕು ಮಾಡದೆ ಮುನಿಪತಾನನು ರಾಗದಿಂದಲೇ ಶಿಶುವಿನಿ ಪರಿತೂಗಿಲಾಲಿಸಿ ಪಾಲು ಬೆಣ್ಣೆಯ ತಾನೆ ನೀಡುತ್ತಲೇ ಬಾಲ ಕಳೆಗಳ ಹೊಂದಿ ದಿನ ದಿನ ವೃತ್ತಿ ಹೇಳಿದ ಕಂದರಂದದಿ ಹಠಗಳಿಲ್ಲವ ಮೂರ್ಖತನವಿಲ್ಲ ವೃಂದವಂದಿತ ಪಾದ ಪಂಕಜದಿಂದ ಶೋಭಿತನಾಗಿ ಮಠದಲ್ಲಿ ಕೊಂದಿರುತ್ತಿ ಪಲ್ಲಗಳು ಬಾಯಳೊಪ್ಪಿರೆ ತೊಳಪು ನಗೆ ಮುಖ ಸೊಬಗು ಸೂಸುವ ಹೊಳೆವ ಕಂಗಳು ನುಣುಪು ಕಣೆ ಮುಂಗುರುಳುತ್ತಾ ಹೊಳೆಯೇ ಸುಳಿಯ ನಾವಿಯು ಉದಯ ಸೋಕಲು ಸುಂದರಾಂಗವನು ನೀಲ ಮೇಘನ ತೆರನಿ ತೋರ್ಪದು ನೀಳ ಮಾರ್ಗದಿ ನಲಿದು ನಡೆವನು ಬೀಳು ತೇಳುತ್ತವೇ ಬಾಲ ನೀಲೆಯ ನೋಡಿ ಹಿಗ್ಗುವ ಲಾಲನೆಯತ ಮಾಡಿ ಪಾಡುವ ಲೋಲ ಕುಂತಲ ಮುಖವ ಚುಂಬಿಪ ಗೋಪಿಯಂದದಲ್ಲಿ ಸಾಗರ ಶೇನ ಪರಿಯುಗ ಲೋಲ ಬಾಲಕನಿಗೆ ದೊರೆತನು ಪುಣ್ಯದ ಫಲವೇ ಫಲಿಸುವುದು ಆಡುತ್ತಿಹ ನಳೆ ಮಕ್ಕಳೊಡನೆ ಮಾಡುತ್ತಿಹ ತಾನೊಮ್ಮೆ ಲೀಲೆಯ ನೋಡುತ್ತೀಯ ಆಶ್ಚರ್ಯಗೊಳುತ್ತಲಿ ಬಾಲರಾಟವನು ಕೂಡೆ ಮನೆ ಮನೆ ತಿರುಗುತ್ತಿಪ್ಪನು ರೂಢಿ ಜನರನು ಮೋಹಗೊಳಿಸುವ ಆಡಿಕಾರನು ಕೃಷ್ಣ ಮಾಡಿದನು ಮಾಡುವಂ ಜನರನ್ನು ಪರಿಪರಿ ನೋಡುವಂತರ ತರದಿ ಹಾಸ್ಯವ ಮಾಡುವಂ ತಾನರ್ಥಿಸುತ್ತಲವರೊಡನೆ ಇರುತ್ತಿಪ್ಪ ಕ್ರೀಡಿಸುತ್ತಲಾಪುರದ ಬಾಲರ ಕೂಡಿ ಪರಿ ಬೀದಿಯೊಳತ ಮೂಡ ಬಾಲನ ತೆರದಿ ತೋರಿದ ಕೂಡ ಬಾಲಕನು ಹಿಂದೆ ನಾರದ ಮುನಿಯ ವಚನವ ಚಿಂತಿಸಿ ಪರಿ ತನ್ನ ಮನದಲ್ಲಿ ಕಂತು ಜನಕ ಸರ್ವಕಾಲದಿ ನೋಡಿ ನಲಿತಿಪ್ಪ ಅಂತರಂಗದಿ ಶಿರಿಯರ ಮನನ ಇಂದು ಭಜನೆಯ ಕೈದು ಬಾಲಕ ಅಂದು ತಿಳಿಸದ ತಾನೆ ಓದಲಾಯಿತು ಪಂಚವತ್ಸರ ನೀತವೇ ಸರಿ ಧೂಳಿ ಅಕ್ಷರ ಪ್ರೀತಿಯಿಂದಲೇ ಬರೆದು ತೋರಲು ಬಾಲ ತಾನುಡಿದ ಎಣ್ಣೆಯ ಮಾತು ಕೇಳಲು ದಾತನಾಂಡಕ್ಕೆ ಮುಖ್ಯ ಗುರು ಜಗನ್ನಾಥ ವಿಠಲನು ತಾನೇ ಪೂರ್ಣನು ಸರ್ವರುತ್ತಮನು ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತರಾದವನಿದನು ಕೇಳುವುದು ಪರಮ ಕರುಣಾಕರನು ಲೋಕಕ್ಕೆ ಚರಣ ಸೇವಕರಾದ ಜನರಿಗೆ ಸುರರ ತರುವರದಂತೆ ಕಾಮಿತ ನಿರುತ ಕೊಡುತ್ತಿಪ್ಪ ಶರಣು ಪೊಕ್ಕೆನ ದುಃಖಮಯ ಭವ ಧರಣ ದಾಟಿಸು ಶೀಘ್ರ ಚರಣಯುಗದಲ್ಲಿ ಎನ್ನ ನಿಟ್ಟು ಸಲಹ ಗುರುವರನೇ ಬಾಲನ ವಾಕ್ಯ ಲಾಲಿಸಿ ಮುನಿ ಕುಲೋತ್ತಮನಾದ ಯತಿವರ ಮತಿಮತಾಂಬರನಾದ ಬಾಲನ ನೋಡಿ ಸಂತಸದಿಯೇ ಮನದಿ ಯೋಚಿಸಿ ಸಪ್ತವತ್ಸರ ತನೆಯಾಗಲು ಮುಂಚಿ ಮಾಡಿಸಿ ವಿನಯದಿಂದ ಶ್ರಮವ ಕೊಟ್ಟು ವ್ಯಾಸ ಮುನಿಯಂದ ಬ್ರಹ್ಮಣ್ಯ ಯತಿವರ ಪೊಂದಿತ ಶ್ರೀಪಾದರಾಯರ ಮುಂದೆ ಬಾಲನು ನಿಮ್ಮ ಸನ್ನಿಧಿಯಲ್ಲಿ ಇರಲೆಂದ ಉದ್ಧರಿಸಲು ಬಂದ ಬಾಲನ ತತ್ವ ತಿಳಿದು ಚಂದ್ರದಲ್ಲಿ ತಾವಿದ್ಯೆ ಪೇಳಿದ ವೇದ್ಯಮತಿಯತಿಗೆ ಮೂವತ್ತೇಳು ಗ್ರಂಥದ ಜಾಲ ಟೀಕಾ ಟಿಪ್ಪಣಿ ಸಹ ಪೇಳಿತ ಶ್ರೀ ಪಾದರಾಜರು ಧನ್ಯರೆನಿಸಿದರು ಶೀಲ ಗುರು ಬ್ರಹ್ಮಣ್ಯ ತೀರ್ಥರ ಕಾಲದಲ್ಲಿ ವೈಕುಂಠ ಲೋಕವ ಶೀಲ ಮನದಲ್ಲಿ ಹರಿಯ ಸ್ಮರಿಸುತ್ತ ತಾವೇ ಹೊಂದಿದರು ಒಂದು ಗುರುಗಳು ಚಂದದಿಂದಲೇ ಒಂದು ಬೃಂದಾವನದಿ ಪೂಜಿಸಿ ಬಂದ ಭೂಸುರ ತತಿಗೆ ಭೋಜನ ಕನಕ ದಕ್ಷಿಣೆಯ ಚಂದದಿಂದಲಿತ್ತು ದಿನ ದಿನ ಇಂದಿರೇಶನ ಭಜಿಸುತ್ತಾನಂದು ಗುರುಗಳ ಪ್ರೀತಿ ಪಡಿಸಿದ ವ್ಯಾಸ ಮುನಿರಾಯ ಮಠದ ಮಧ್ಯದಲ್ಲಿ ಒಳ್ಳೆ ಮುತ್ತಿನ ಚಿತ್ರದಾಸನದಲ್ಲಿ ಕುಳಿತಿದ್ದ ಶಿಷ್ಯರ ತತಿಗೆ ನಿತ್ಯದಲ್ಲಿ ಸುಳ್ಳು ಮಾಡಿದ ಮಧ್ಯ ಶಾಸ್ತ್ರಗಳೆಲ್ಲ ಬೋಧಿಸಿ ಹರಿಯ ಸರ್ವೋತ್ತಮನು ನಿಜವೆಂದ ಅನೇಕ ಜೀವರ ತನ್ನ ಜಠರದಿ ಏಕ ಭಾಗದಲ್ಲಿಟ್ಟು ಲಕುಮಿಯ ಭುಜಗಳ ಅಂತರದಿ ಶೂನ್ಯನಾಮದಿ ಏಕ ರೂಪದಿ ಶ್ರೀಕರಾತ್ಮಕ ಮಾಡುತ್ತಿರಲ ಕಾಲ ಕಾಮ್ರಣಿ ಪಾಡಿ ಜಯ ಜಯವೆಂದು ಸ್ತವನವ ಮಾಡಿ ಬೋಧಿಸಿ ಸೃಷ್ಟಿ ಕಾಲವು ಪ್ರಾಪ್ತವಾಗಿರದು ನೋಡಿ ಜೀವರ ಉದರದಿರುವರ ಮಾಡಿ ಒಡೆಯ ತಾನೇ ಸೃಷ್ಟಿ ಮಾಡಿದ ಸೃಜ್ಯ ಜೀವನ ಆದಿನಾರಾಯಣನೇ ಮೂಲನು ವೇದ ಗಮ್ಯಾನಂತ ನಾಮಗ ಆದನಾದನು ಅಂಶಿ ರೂಪನು ವಿಶ್ವತೋಮುಖನು ವಿಶ್ವತೋಮುಖ ಚಕ್ಷು ಕರ್ಣನು ವಿಶ್ವತೋದರ ನಾಭಿಗುಕ್ಷನು ವಿಶ್ವತೋ ಕಟಿ ಊರು ಜಾನು ಜಂಗೆಯುಗ ಗುಲ್ಮ ವಿಶ್ವತೋಮಯ ಪಾದವಾರಿ ವಿಶ್ವಗಾಯನು ವಿಶ್ವದೊಳಗೆ ವಿಶ್ವೇಶ ಅಪದ ಪಾಣಿಯು ಜವನ ಪಿಡಿವನು ಲುಪಿತ ಶ್ರುತಿ ಕಣ್ ಕೇಳಿ ನೋಡುವನು ಅಪರ ಮಹಿಮನು ಸಿರಿಯಾರಿಯಳು ಪಾ
ಲಕ್ಷ್ಮಿ ರೂಪಗಳಿಂದಿಗೂ ಬರಲಿಲ್ಲ ಕಾರಣ ಚಂದದಿಂದಲಿ ವೇದ ಪೇಳುವ ಅನಂತ ಮಹಿಮೆಂದು ಪೂರ್ಣವೆನಿಪವು ಗುಣಗಣಗಳು ಪೂರ್ಣವೆನಿಪವು ಅವಯವಂಗಳು ಪೂರ್ಣವೆನಿಪವು ರೂಪ ಕರ್ಮಗಳ ಅವಕಾಲದಲ್ಲಿ ಪೂರ್ಣ ಗುಲ್ಪಸುಪಾದ ಪದ್ಮವು ಪೂರ್ಣವಾದ ಅಂಗುಲಿಯ ಸಂಘವು ಪೂರ್ಣ ನಖ ಧ್ವಜ ವಜ್ರ ಚಕ್ರ ಸುಶಂಕರೇಖೆಗಳು ಸ್ತ್ರೀಯಳು ಎಂಬ ಭೇದದಿ ಎರಡು ರೂಪಗಳುಂಟು ಈತಗೆ ಪುರುಷ ನಾಮಕ ನಂದಮಯ ಬಲ ಭಾಗ ತಾನೆ ನಿಭಾನಮಯ ಇರುವ ಕಾರಣ ನಾರಾಯಣನು ಪುರುಷ ರೂಪದಿ ನಾರಾಯಣಿಯು ಸ್ತ್ರೀಯ ರೂಪದಿ ಬೇರೆ ಎಲ್ಲವೂ ತಾನೆ ಈ ವಿಧ ಎರಡು ರೂಪದಲ್ಲಿ ಸ್ತ್ರೀಯ ರೂಪವೇ ಚಾರು ಲಕ್ಷ್ಮಿ ದೇವಿಗೆ ಬಿಂಬವೆನಿಪದು ಸಕಲ ಸ್ತ್ರೀಯರ ಗಣದಲ್ಲಿಪ್ಪದು ವ್ಯಕುಟವಾಗಿಯೋದಾದಿ ಕಾಲದಿ ಮುಕುತಿ ಸೇರಿದರು ಪುರುಷ ಜೀವರ ಹೃದಯ ದಲಿತ ಪುರುಷ ರೂಪದಿ ಬಿಂಬ ನೆನೆಸುವ ಇರುವ ಸರ್ವದ ಪ್ರಳಯದಲ್ಲಿ ಸಹ ಬಿಡನು ತ್ರಿವಿಧರನು ಜೀವನಾಮದಿ ಬೆರೆತು ಕರ್ಮ ಮಾಡಿ ಮಾಡಿಸಿ ನಿರುತ ಜೀವರ ಕರ್ಮ ರಾಶಿಗೆ ಗುರಿಯ ಮಾಡುವನು ಮೂಲ ನಾರಾಯಣನು ತಾಬಲು ಲೀಲೆ ಮಾಡುವ ನೆವದಿ ತಾನೆ ವಿಶಾಲ ಗುಣಗಣ ಸಾಂಶ ಜ್ಞಾನಾನಂದ ಶುಭಕಾಯ ರೂಪವ ಧರಿಸಿ ಭೂಮಿನಾಥ ನಾನ ವಿಧದ ತಾರಗಳಿಗೆ ನಿಧಾನ ಬೀಜವು ಎನಿಸುತ್ತಿಪ್ಪದು ಮೀನ ಕುರ್ಮವರ ಮೊದಲು ಸಾಂಶ ಕಳೆ ರೂಪ ರಾಮ ರೂಪ ಅನಂತ ಇಪ್ಪದು ವಾಮನಾದಿ ಅನಂತ ಕೃಷ್ಣರು ಸೀಮವಿಲ್ಲದೆ ರೂಪ ಸಂತತಿ ಬೇರೆ ತೋರುವುದು ಮೂರ್ತಿಗೊಪ್ಪುವ ಚಾಮಿಕರಮಯ ಚಾರು ಭೂಷಣ ಸ್ತೋಮ ನೋಡುವ ಜನರ ಸಂಘಕ್ಕೆ ಬೇರೆ ತೋರ್ಪದಿ ಸಂಶ್ಲೇಷ ಆಯ್ಕೆವು ಅಂಶ ಸಮಯವು ಎದು ತೋರ್ಪದು ಸಂಶಯ ಏನಿದರಲ್ಲಿ ತನೆಯೊಳು ಕಾಳುಗಳಿದ್ದಂತೆ ಭ್ರಂಶರಾಗದೆ ಸುಮತಗಳನ್ನು ಪ್ರಸಂಶ ಮಾಡುವ ಸುಶಾಸ್ತ್ರದಲ್ಲಿ ಸಂಶಯಾತ್ಮಕರಾಗಿ ಮನ ದೃಢ ಮಾಡಿ ನೋಡುವುದು ಬಿಂಬಿಂಬೀವರು ಬಿಂಬನೇದ ಮೂಲ ಕಾರಣ ಇಂಬು ಎನಿಪ ಸ್ವರೂಪ ದೇಹೋಪಾದಿ ಎನಿಸುವುದು ಎಂಬ ವಾಕ್ಯದ ಪಾವತಿಯೇ ಶುಂಭರಾದರು ಜನರು ಕೆಲವರು ಕುಂಭವಾಗಿದೆ ರಕ್ತ ಇರುವುದು ಸತ್ಯವಾಗಿ ಆತ್ಮರೂಪವೇ ನಿತ್ಯವಾದ ಉಪಾಧಿ ಎನಿಪದು ವ್ಯತ್ಯಯವು ಏನಿಲ್ಲ ನೋಡಲು ಗೊತ್ತು ತಿಳಿಯದಲೇ ಮಾಡಿಸದೆ ಸತ್ಯವಾದ ಅಂತರಾತ್ಮನು ಸಕಲ ಜೀವರ ಅಂತರಂಗ ಸ್ವರೂಪ ದೇಹದಿ ನಿಂತು ತಾ ಸರ್ವಾಂಗ ವ್ಯಾಪಕನಾಗಿ ಇರುತ್ತಿಪ್ಪ ಚಿತ್ತಾನಂದರೂಪನ ನಂದ ಜೀವ ಸ್ವರೂಪ ಬೈರದಿ ನಿಂತು ಸಚಿತ್ತಾನ ರೂಪದಿ ಆತ್ಮ ಈತನಂತಾನಂತ ರೂಪದಿ ಪ್ರೀತಿ ಪೂರ್ವಕ ದಾಸ ಜನರಿಗೆ ನೀತ ಫಲಗಳ ಸರ್ವ ವ್ಯಾಪಕ ತಾನೇ ಕೊಡುತ್ತೇನು ಜ್ಯೋತಿಮಯ ಸತ್ಯೇಜ ಮೂರ್ತಿ ಆತ ಗುರು ಜಗನ್ನಾಥ ವಿಠಲನು ತಾನೇ ಪರಿಪೂರ್ಣ ರಾಘವೇಂದ್ರರ ವಿಜಯ ಬೇಡುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತ ರಾಘವರಿದನು ಕೇಳುವುದು ವೇದ ಪಂಚಕ ತಾರತಮ್ಯ ಅನಾದಿ ಕಾಲದಿ ಸಿದ್ಧವೆನ್ನುವ ಮೋದ ತೀರ್ಥರ ಶಾಸ್ತ್ರ ಮರ್ಮವ ಕೇಳ್ದ ಬುಧ ಜನಕ್ಕೆ ತರ್ಕ ತಾಂಡವ ರಚನೆ ಮಾಡಿ ವಿತರ್ಕವಾದಿಯ ಮುರಿದು ಪರಗತಿ ಕರ್ಕಶಾಗಿಯ ನ್ಯಾಯ ನಿಪಾಮೃತವ ನಿರ್ಮಿಸಿದ ಭಾವವ ವಿಷದ ಮಾಡುವ ಟಿಪ್ಪಣಿಗಳ ಮಸದು ಅಸದರ ಮಾಡಿ ಪರಮತ ನಾಶ ಗೈಯುತ್ತಲೇ ಅಸಮ ಮಹಿಮೆ ತೋರಿತಾಯಿ ವಸುದಿ ಮಂಡಲ ಮಧ್ಯ ಪೂರ್ಣಿಮ ಶಶಿಯ ತರದಲ್ಲಿ ಶೋಭಿಸಿದ ತಂತ್ರಸಾರ
ಸಾರದಿ ಪೇಡ ಸುಮಹಾ ಮಂತ್ರ ಸಂಗವ ಶಿಷ್ಯ ಜನಕ್ಕೆ ಮಂತ್ರ ಮರ್ಮವ ತಿಳಿಸಿ ಸಿದ್ಧಿಯ ಮಾಡಿ ತೋರಿಸುತ್ತ. ಅಂಗವಿಲ್ಲದ ವಿಶ್ವಕೋಶದ ತಂತ್ರ ಮಾಡುವ ಸರ್ವಲೋಕ ಸ್ವತಂತ್ರ ಶ್ರೀಹರಿಪಾದ ಪಂಕಜ ಭಜನೆ ಪರನಾದ ಸುಣಾದಿಗಳಿಂದ ಹರಿಗುಣ ಮುದದಿ ಪೇಳುತ್ತ ಮುದ್ರಿಕಿಲ್ಲದೆ ಹೃದಯ ದಲಿತ ಚಿಂತೆ ಗೈದಿರಲಾಗ ಮುನಿರಾಯ ಪೇಳಿದ ಕೃಷ್ಣ ಸ್ವಪ್ನದಿ ಬದಲಾಗುವುದು ಯದುವರ ಶ್ರೀ ಕೃಷ್ಣ ನಾಮಗೆ ನಿನಗೆ ಮುದ್ರಿಕೆಯ. ಒಂದು ದಿನದಲ್ಲಿ ವಿಪ್ರನೋರ್ವನು ಬಂದು ವ್ಯಾಸರ ಪಾದ ಕಮಲಕ್ಕೆ ವಂದಿಸಿ ಕೈ ಮುಗಿದು ಬೇಡಿದ ನನಗೆ ಉಪದೇಶ ಿ ತನ್ನ ಮಹಿಮೆಯ ಕಾಣಗೊಳಿಸುವನೆಂದು ಚಾರಯ ಕೋಡನೆಂಬುವ ನಾಮ ಮಂತ್ರವ ಪೇಳಿ ಹಳಿದನು. ಕೆತ್ತ ಕೆತ್ತಲು ಮೊತ್ತವೋ ಬಲವಂತರಾಂಜನ ರಾಶಿಯೋ ನಗ ಕುತ್ತಮೋತ್ತಮ ನೀಲ ಪರ್ವತವೇನೋ ಪೇಳ್ವರ್ಗೆ ದಂಡಧರಣ ಕೋಣ ಕಣ್ಣಲ್ಲಿ ಕಂಡು ಪಾರ್ವನು ಮನದಿ ಬೀಜಿಯ ಗೊಂಡು ಗಡಗಡ ನಡಗು ತೀವರಿ ಶಮವನೈದಿದರು. ಕೋಪವ ತಾಳಿ ಮನುಷ್ಯವು ಗುಂಡೆಯನ್ನು ಕರೆದ ಕಾರಣ ಕಂಡದೀಗಲೇ ಪೇಳು ನಿನ ಮನ ಬಯಕೆ ಪೂರ್ತಿಸುವೆ. ನಾಯದ ವಚನ ಲಾಲಿಸಿ ತಿಳಿಸಿ ತಪವನು ತ್ವರದಿ ಬಂದು ನಿಜ ಗುರೋತ್ತಮ ರಾಧ ವ್ಯಾಸರ ನಮಿಸಿ ತಾನುಡಿದ. ವಿಜನ ಪೇಳಲು ಮಹಿಷಪತಿಗೆ ದ್ವಿಜರೂಢನ ಪಾದ ಪಂಕಜ ಭಜನಗನುಕೂಲವಾದ ಕಾರ್ಯವ ಮಾಡು ನೀನೆಂದು. ಒಳಗೆ ಹೋದೊಂದು ಉರಶಲೆ ನರರಿಗ ಸದಳವೆನಿಸು ತೀರ್ಪದು ಕರೆದು ಕೋಣಕ್ಕೆ ಪೇಳಿ ಶಿಲೆಯನ್ನು ತೆಗೆಸಿ ತ್ವರದಿಂದ ವಚನ ಶಿರದಲ್ಲಿ ಧರಿಸಿ ಬಂದು ಕೋಣಕ್ಕೆ ಅರಿಕೆ ಮಾಡಿದ ಗುರುಗಳೋಕ್ತಿಯ ನೀನೇ ಮಾಡೆಂದ. ದ್ವಿಜವರನ ವಚನವ ಕೇಳಿದ ಕ್ಷಣ ಶಿಲೆಯು ತಾನು ಸೀಳಿ ಬಿಸಿಡಿದು ಸುಲಭದಿಂದಲೇ ಏನು ಅಚ್ಚರವೋ. ಬಡವ ದ್ವಿಜನಿಗೆ ಮುನಿಯು ಒಲಿದು ಮಡದಿ ಮಕ್ಕಳ ವೃತ್ತಿ ಕ್ಷೇತ್ರವು ಕನಕ ಮನಿದನವು. ಏನು ಮಹಿಮೆಯ ವ್ಯಾಸರಾಯರ ಏನು ಪುಣ್ಯದ ಪ್ರಭುವ ಲೋಕದಿ ಏನು ಪೂಜ್ಯನು ಆವ ದೇವ ಸ್ವಭಾವ ಸಂಭವನು. ಏನು ಪೂರ್ವದ ತಪದ ಫಲವೋ ಏನು ಹರಿಪದ ಪೂಜಾ ಫಲವೋ ಏನು ದೈವ ವೈವನ ಕರುಣದಿ ಜನಕ್ಕೆ ಐಶ್ವರ್ಯದಿಂದಲಿ ಚಂದ್ರತಾ ಕಳೆ ಪೂರ್ತಿಯಿಂದ ದಿನೇಂದ್ರತಾ ನಿರ್ದೋಷತನದಲ್ಲಿ ಮೆರವ ನೀರದಿ ವ್ಯಾಸ ಸಾಗರವೆಂಬ ವಿಮಲ ಜಲಾಶಯತ ಮಾಡಿ ದಿನ ದಿನ ಕೀಶನಾಥನ ಸೇವೆ ಮಾಡುತ್ತ ದೇಶದಲ್ಲಿ ಮೆರೆವಾ. ಶೇಷಗಿರಿಯನ್ನು ಸಾಧು ವೆಂಕಟ ಈಶ ಮೂರ್ತಿಯ ಪೂಜೆ ಸಂತತ ಆಸೆ ಇಲ್ಲದೆ ಕೈದು ದ್ವಾದಶ ವರುಷ ಬಿಡದಂತೆ. ಗಿರಿಯನ್ನು ಧರಣಿ ತಳದಲ್ಲಿ ಮಲವು ಮೂತ್ರವು ಮಾಡಿ ಮತ್ತು ಜಲದಿ ಸ್ನಾನವ ಕೈದು ಪಾಠವ ಪೇಳಿ ಹರಿಪೂಜಾ. ಇಳೆಯವರವರ ಸಂಘ ಮಧ್ಯದಲ್ಲಿ ಬೆಳಗು ತಿಪ್ಪನು ವ್ಯಾಸ ಮುನಿಯು ಕಳೆಗಳಿಂದಲೇ ಪೂರ್ಣ ಚಂದಿರ ನಬದಿ ತೋರ್ಬಂತೆ. ಕೃಷ್ಣನ ಕರುಣ ಪಡೆದಿ ದರೆಯ ಮಂಡಲ ಸುತ್ತು ತಾಗಲೆ ದುರಿದು ಮೆರೆವ ಕೃಷ್ಣರಾಯನ ಸಲಹಿ ಮುದವಿತ್ತ. ದಕ್ಷಿಣ ಕಾಶಿ ಎನಿಸುವ ಪರಮ ಪಾವನ ಪಂಪ ಕ್ಷೇತ್ರಕ್ಕೆ ಸುರವರೇಶನ ತೀರ್ಥಾಗದಲ್ಲಿರುವ ಗಿರಿತಟಲಿ ಮೆರವ ಚಕ್ರ ಸುತೀರ್ಥ ತೀರದಿ ಇರುವ ರಘುಕುಲ ರಾಮದೇವನು ಪರಮ ಸುಂದರ ಸೂರ್ಯ ಮಂಡಲ ವರ್ತಿ ಎನಿಸಿಪ್ಪ. ಹರಿಯು ಇಲ್ಲದ ಸ್ಥಳದಲ್ಲಿರುತ್ತಿವ ಹರಿಯ ಪೂಜೆಗೆ ಅರ್ಹನಲ್ಲವು ಹರಿಯ ಸ್ಥಾಪನ ಮುಖ್ಯ ಮಾಡ್ಬೋದು ಎನ್ನು ತಯತಿನಾಥ. ಹರಣಿ ಸುರಗಳಾಗಿದ್ದು ಗುರುವರ ಸ್ಮರಣೆ ಮಾಡುತ್ತ ನಿದ್ರೆ ಮಾಡಲು ಬರುತ್ತ ಮರುದಿನ ನೋಡಿ ಕಪಿವರ ಮೂರ್ತಿ ಕಾಣದಲೇ ಹರದಿ ಅಚ್ಚರಿಗೊಂಡು ಸಂಯಮಿ ವರನು ಮನದಲ್ಲಿ ಯೋಚಿಸಿ ಪರಿಮರಳಿ ಪ್ರಾಣನ ಸ್ಥಾಪಿಸಿ ಷಡ್ಗದ ಮಧ್ಯ ಮುಖ್ಯ ಪ್ರಾಣ ದೇವನ ನಿಲ್ಲಿಸಿ ವಲಯದಿ ಮಾಣದಲ್ಲಿ ಕವಿ ಕಟಕ ಬಂಧಿಸಿ ಬೀಜ ವರ್ಣಗಳ ದಿನದಿ ಚಕ್ರ ಸುತೀರ್ಥ ಸ್ನಾನ ವೈವನ ಉದಯದಿ ಮಾಡಿ ಆನಿಗ ಮನದಿ ಬಿಂಬ ಪೂಜೆ ಗೋಸುಗ ಪಿರಿಯ ಗುಂಡೇರಿ ಮನಸ್ಸು ಪೂರ್ವಕ ಹರಿಪದ ಸಾಧನ ಘನವು ಮಾಡಿದನು. ಈತರ
ಹೃದಯ ಶ್ರೀ ವ್ಯಾಸ ಮುನಿಯೋ ವಾತ ದೇವನ ಭಜಿಸುತ್ತಿರಲ ಭೂತ ಕಾಲದಲ್ಲಿಂದ ಚಕ್ರ ಸುದಿತದೊಳಗಿಪ್ಪ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತರಾದವರಿದನು ಕೇಳುವುದು ಅತಿಪ ಜನದತಿ ಗಮರ ಪಾದ ಪನತಿಪ ಜನ ಸುರದೇನು ಕಾಮಿತ ಸತತ ನೀಡುತ ಧರಣಿ ಸುರವರ ನಿಖರ ಪರಿಪಾಲ ಕ್ಷೇತ್ರದಲ್ಲಿ ಹರಿ ಸೇವಕಾಗ್ರಣಿ ವ್ಯಾಸ ಮುನಿಯು ಕಾವನಯ್ಯನ ಸತತ ಬದಿಸುತ್ತ ವಾಸ ಮಾಡಿರಲು ಒಂದು ರೂಪದಿ ಶ್ರೀ ಪುರಂದರ ಸೂರಿತನಯನ ಕನಕತಾ ಜಂಬಾಲಿಯೇ ವೈಕುಂಠದಾಸರು ವ್ಯಾಸ ಪ್ರಹ್ಲಾದ ಇರು ಎರಡೀ ಜನರು ಸರ್ವದ ಮಾರನಯ್ಯನ ಪ್ರೇಮ ಪಾತ್ರರು ಸೇರಿ ನಾಗಲಿನ್ನದಿ ದಾಸರಾಯರ ಮಠದಿ ಮಧ್ಯದಿ ವಾಸ ಮಾಡಲು ಸಕಲ ದ್ವಿಜರು ದಾಸರಾಗಿಯ ಸರ್ವರಿಂದಲೇ ಸಭೆಯು ಶೋಭಿಸಿತು ವಾಸವನ ಶುಭ ಸಭೆಯ ಮೇ ಕಮಲಾಸನ ಸಿರಿ ವೈಜಯಂತಿಯ ಕ್ಷೇತ್ರವು ದಾಸವರ್ಯರ ಗುಂಪಿನಿಂದ ಸಮೇತನಾಗಿ ಶಂಪಲಾಪುರ ದಂತೆ ತೋರ್ಪದು ಸುಜನ ಮಂಡಲಕ್ಕೆ ಒಂದು ದಿನದಲ್ಲಿ ವ್ಯಾಸ ಮುನಿಯು ಪುರಂದರಾರ್ಯರು ಒಂದು ಗೂಡಿ ಬಂದು ಸೇರಿದರು ಸುಖವನುಣಲು ವಿಜಯ ವಿಠಲನ ಒಂದನಲ್ಲಿಗೆ ಕುರುಬನೊಬ್ಬನು ತಂದು ಕುರಿಗಳ ಬಿಟ್ಟು ದೂರದೆ ನಿಂದು ನೋಡಿದ ಇವರ ಚರ್ಯ ಕನಕ ನಿಲ್ಲದಲೆ ನದಿ ಹೊರಳಿ ಹೊರಳರು ಎದ್ದು ಕುಣಿ ಕುಣಿ ದಾಡಿ ಚೀರರು ಮುದ್ದು ಕೃಷ್ಣನ ತೋರಿ ತೋರು ತಾವು ಮಾಡುವರು ಕುರುಬನು ಎದ್ದು ಕನಕನ ಕರೆದು ತೋರುವೆ ಇದ್ದ ಸ್ಥಳವನ್ನು ಬೇಡಿರೆಂದ ಮುನಿಗೆ ಬೆಸಗೊಂಡ ಮಧ್ಯದಿ ತನಗೆ ಕನಕನು ತೋರಿ ಪೇಳಿದ ತೆರೆದಿ ಕುರುಬನು ಸಾರಗರೆದು ಬೇಡಿಕೊಂಡನು ಲಾಭ ಕೊಡಿರೆಂದು ವಿಚಾರ ಮಾಡಿ ಏನು ತೋರುವಲ್ಲದು ಕೇಳಿದ ಕೊಟ್ಟ ವಚನವು ಮನವಿ ಯೋಚಿಸಿ ಕೊಡುವುದ ಬಗ್ಗೆ ಅನುಜನಾದನು ನಿಮಗೆ ತಿಳಿಯುವುದು ಚಿಂತೆಯಾಗದಕ್ಕೆ ಮುನಿವರ ಮನದಿ ತಿಳಿದು ಜನಿತವಾದ ಮನಸ್ಸು ಪೂರ್ವಕರಣಿಗಳು ತಾವಂಗೀಕರಿಸಲು ಹೀನ ಕೆಲಸಗಳಾದ ಕಾಲಕ್ಕೂ ಏನು ಶ್ರಮವದರಿಂದ ಬಂದರು ಬೆಳೆದೆ ಪಾಲಿಪರು ಸ್ನಾನವ ಮಾಡಿ ತಾವ ತೀರ್ಥ ಶುದ್ಧಿಯ ಮಾಡರಲ್ಲದೆ ತೀರ್ಥ ಸ್ನಾನಗಳಿಂದ ಅವರಿಗೆ ಏನು ಫಲವಿಲ್ಲ ದರ್ಶನದಿಂದ ಪಾದಕ ಸದದು ಭಾಷಣದಿಂದ ಮುಕುತಿಯ ಪದದ ದಾರಿಯ ತೋರಿಕೊಡುವರು ಸದನದೊಳಗಿರಲು ಉತ್ತಮ ವ್ಯಾಸರಾಯರ ಮಿತಿ ಇಲ್ಲದ ಮಹಿಮೆಯಿಂದಲೇ ಪತಿತ ಪಾಮರೆಲ್ಲ ಉದ್ಭುತರಾದುದೇನರಿದು ಮೋದತೀರ್ಥರ ಶಾಸ್ತ್ರ ಜಲದಿಗೆ ಮೋದದಾಯಕ ಸೋಮನೋಪರ ವಾದಿವಾರಿಜ ಹಂಸ ಚಂದಿರ ಸಮತ ಸತ್ಕುಮುದ ರೂಪ ಸಮಾಧಿ ಯೋಗರಿ ನಿರುತ ಕಾಣುತ್ತ ಲಿಪ್ಪ ಗುರುವರ ಹೊರಗೆ ಕಾಣುವನೆಂಬ ಕಾರಣ ಕನಕಗಿನಿ ತೆಂದ ಮುನಿವರ ವಚನ ಮನಸ್ಸಿಗೆ ತಂದು ಕನಕನು ಹರಿಗೆ ಪೇಳಿದ ಒಂದು ಕಾಲದಿ ಮುನಿಗೆ ದರ್ಶನ ನೀಡು ಜಗದೀಶ ಚನೆ ಮಾಡಿ ಗುರುವರ ಸಾವಧಾನದಿ ಭಕ್ಷ ಭೋಜವ ಕಾವನಯ್ಯಗೆ ನೀಡೋ ಕಾಲದಿ ಶ್ವಾನ ಬರಲಾಗ
ಕೃಷ್ಣನಿಂದಲಿ ಕಂಡು ಮುನಿವರ ತಟ್ಟನೆದು ಕುಲ ತಿಲಕ ಕೃಷ್ಣನ ಬಿಟ್ಟು ತಾಜಳ ಮೂರ್ತಿ ಪೂಜೆ ಶುನಕದರ್ಚನೆಯ ದ್ವಿಜವರರಿದನು ನೋಡಿ ಎಲ್ಲೇ ಇಲ್ಲದೆ ಚರಿಯ ಯತಿವರರಲ್ಲಿ ನಡೆಯಿತು ಇನ್ನು ಮುಂದೆ ಮಡಿಯು ಮೈಲಿಗೆಯು ತಾವೆಲ್ಲ ವಿಭುದರು ಮಾತನಾಡಿದರೆಂಬ ವಾರ್ತೆಯ ದೂತ ಪರಿಮುಖದಿಂದ ಕೇಳಿ ವ್ಯಾಸ ಮುನಿರಾಯ ಜನರಿಗೆ ಸಮ್ಮತಾಯಿತು ಗುರುವರೆಣ್ಯನ ಮಹಿಮೆ ಪೊಗಳುತ್ತ ಊರ್ವಿತಳದಲ್ಲಿ ಖ್ಯಾತಿ ಮಾಡಿದರು ಸರ್ವ ಸಜ್ಜನರು ಮೃತಿಯ ನೈದಿದ ವಿಪ್ರಪುತ್ರನ ಮೃತ್ಯುತ ಪರಿಹರಿಸಿ ಶೀಘ್ರಗೆ ನೀಡಿದ ಸರ್ವ ಜನರು ನೋಡುತ್ತಿರಲಾಗ ವಿದ್ಯಾರಣ್ಯರ ವಾದ ದಲಿತ ಗೆದ್ರ ಶ್ರೀ ಜೈ ತೀರ್ಥ ವಿರಚಿತ ಶುದ್ಧ ಶ್ರೀಮನ್ಯಾಯ ಸತ್ಸುತ ನಾಮ ಸತ್ಕೃತಿಗೆ ಮತ್ತೆ ಪಂಪಾ ಕ್ಷೇತ್ರ ದಲಿತ ನಿತ್ಯ ನಿತ್ಯದಿ ಹರಿಯ ಭಜಿಸುತ್ತ ಸತ್ಯ ಸಂಕಲ್ಪಾನುಸಾರದಿ ಕೃತ್ಯತಾ ಮಾಡಿ ನೋಡಿ ಮುನಿವರ ಬಂದು ತುಂಗಾ ನದಿಯ ಜಲದಲ್ಲಿ ಮಿಂದು ಪುಂಡ್ರವ ಧರಿಸಿ ಜಪದ ಪನೇಮ ಕರ್ಮಗಳ ಅಲ್ಲಿ ಶುಭನವ ಚಂದ ಬೃಂದಾವನದೊಳಗೆ ಸುಂದರಾತ್ಮಕವಾದ ವೃಂದಾವನದಿ ಮುನಿರಾಯ ವ್ಯಾಸರಾಯರ ಮಹಿಮೆ ದಿನ ದಿನ ವ್ಯಾಸರಿಲ್ಲದೆ ಪಡಿಪ ಜನರಿಗೆ ಕ್ಲೇಶ ದೇಹಾಯಾಸ ಗಣತರ ದೋಷ ಸುಮನಿಸವು ರಾಘವೇಂದ್ರರ ವಿಜಯ ಪೇಡುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತರಾದವರಿದನು ಕೇಳುವುದು ಜಯ ಜಯ ತು ಗುರು ರಾಯ ಶುಭಕರ ಜಯ ಜಯತು ಕವಿಗೆ ಸುಂದರ ಜಯ ಜಯತು ಗಣ ಬೋಧ ಗುಣ ಗಣ ಪೂರ್ಣ ಗಂಭೀರ ಜಯ ಜಯತು ಭಕ್ತಾದಿ ಪಾಲಕ ಜಯ ಜಯತು ಭಕ್ತೇಶದಾಯಕ ಜಯ ಜಯತು ಗುರು ರಾಘವೇಂದ್ರ ಮಾಂಸದಿಯಲ್ಲಿ ಪ್ರಹ್ಲಾದ ನಾಮಕನಾದ ತ್ರೇತಾಯುಗದಿ ಲಕ್ಷ್ಮಣನಾದ ದ್ವಾಪರ ಯುಗದಿ ಬಲ ಬಾಲೀಕ ನಾಮದಲ್ಲಿ ಯಾದವೇಶನ ಭಜಿಸಿ ಕಲಿಯುಗ ಪಾದದೊಳುತ ಎರಡು ಜನ್ಮ ಸಾಧರಿದಿತ ಧರಿಸಿ ಮೆರೆದನು ದೇವ ಗುರುರಾಯ ಸುಂದರ ಕಾಯ ಸುಗುಣೋದಾರ ಶುಭತಮ ಸ್ವೀಯ ಮಹಿಮಾ ಪಾರಕ ವಿನುತ ಖ್ಯಾತ ನಿರ್ಜಿತ ದೋಷ ಹರಿತೋಷ ದಾರುಣೀಸುರ ಕುಮುದ ಚಂದಿರ ಘೋರ ಪಾತಕ ತಿಮಿರ ದಿನಕರ ಧೀರ ಮಧ್ವ ಮತಾಬ್ಜ ಭಾಸ್ಕರ ನೆನಿಸಿ ರಾಜಿಬನು ಜನ ಹೃದಯಾಬ್ಜ ಮಂದಿರ ಹೀರಹಾರ ವಿಭೂಷಿತಾಂಗನು ಚಾರು ರತ್ನ ಕಿರೀಟ ಕುಂಡಲ ರತ್ನ ಮಾಲೆಗಳ ಹರಿಜಾಕ್ಷಿ ಮಣಿ ತುಳಸಿ ಸಾರ ಮಾಲೆಯ ಧರಿಸಿ ತೋರು ತಿಪ್ಪನು ಬಾಲ ಸೂರ್ಯನು ತೆರೆದಿ ಲೋಕದಲ್ಲಿ ಮಾರುತರ ಕೌಪೀನ ಪಾದಕ ದಾರಿ ದಂಡಕ ಮಂಡಲಾಂಚಿತ ಸಾರ ದ್ವಾದಶ ಪುಂಡ್ರ ಮುದ್ರೆಗಳಿಂದ ಚಿನ್ನಿತನು ಸಾರಿದ ಹೊರಗ ಧರಿದು ಸುಖ ಫಲ ಸೂರಿ ಕೊಡುತ್ತಲಿ ಸರ್ವಕಾಲ ದಾರುಣೀತಳದಲ್ಲಿ ಮೆರೆದ ಗುರುರಾಯ ಮತ್ತು ರಾಘವೇಂದ್ರನ ಮಿತಿ ಇಲ್ಲದೆ ಮಹಿಮೆ ಜನರಿಗೆ ಸತತ ತೋರುತ್ತ ಪೊರೆಯುತ್ತಿರುವನು ಸಕಲ ಸಜ್ಜನರ ಸತಿ ಸುತಾದಿ ಸುಭಾಗ್ಯ ಸಂಪದ ಮತಿಯು ಜ್ಞಾನ ವಿತತವಾಗಿ ಅಖಿಲ ಜನರು ನದಿಯಂದದಲ್ಲಿ ಪಾಪವ ತರಿವ ನರ್ಕನ ತೆರದಿ ಕತ್ತಲೆ ಶರದಿತನೇನ ತೆರದಿ ತಾಪವ ಕಳೆದು ಸುಖವೀವ ಸರಿಯುಗಾಣೆನು ಇವರ ಚರ್ಯಕ್ಕೆ ಹರಿಯುತ್ತಾನೆ ಸಿರಿಯ ಸಹಿತದಿ ಇರುವ ತಾನಾನಂದ ಮುನಿವರ ಸಕಲ ಸುರಸಹಿತ ಗುಣಗಣ ವನದಿ ಎನಿಸುತ್ತ ಲವನಿ ದಳದಲ್ಲಿ ಅನುಪಮೋಪಮ ತಾನೆ ತನ್ನನು ನಂಬಿ ಬಜಿಪರಿಗೆ ಮನಸ್ಸಿಲಾದರೂ ಶ್ರಮವ ತೋರದೆ ಮನದ ಬಯಕೆಯ ಸಲಿಸಾಯುವ ತೆರದಿ ತಿರುಗುವ ತನ್ನ ಜನರೊಡನೆ ಏನು ಕರುಣೆಯೋ ಏನು ದಾತನು ಏನು ಮಹಿಮೆಯೋ ಏನು ಶಕ್ತಿಯೋ ಏನು ಇವರಲ್ಲಿ ಹರಿಯ ಕರುಣವು ಏನು ತಪಬಲವೋ ಏನು ಕೀರ್ತಿಯೋ ಜಗದೆ ಮೆರೆಯುವುದು ಏನು ಪುಣ್ಯದ ಬಲವೋ ಇವನನ್ನು ಏನು ವರ್ಣಿಪೆ ಇವರ ಚರ್ಯವನ ಮೆರೆವ ಗುರುವರ ಚರಿಯ ತಿಳಿಯಲು ಸುರರೆ ಯೋಗ್ಯರು ಹರಿಯರೆಂದು
ಮಾಯೆಗೂ ನರರು ದುರುಳರು ಪರಮ ಮೋಹಿತರು. ಮರಳು ಮಯ ಬಹು ಕಾಶ ಪಾಶದ ಉರುಳು ಗಣ್ಣಿಗೆ ಶಿಲ್ಕಿ ಹಗಲು ಇರುಳು ನೆನದಲ್ಲಿ ತೊಳಲಿಗೊಳ್ಳುವರು. ಕರುಣಮಾರಿ ಶರಣ ಪಾಲಕ ತರುಣ ದಿನಕರ ನೆನಪ ಗುರುವರ ಚರಣ ಸೇವಕ ಜನರ ಪಾಲಿಪ ಜನನಿ ತೆರದಂತೆ ಸುರರ ತರುವರ ದಂತೆ ಸಂತದ ಪೊರೆದು ತನ್ನೇ ಭಕ್ತ ಜನರನ್ನು ಧರಣಿ ಮಂಡಲದೊಳಗೆ ರಾಜೀವನರಿಪ ಜನ ಏನು ಚೋದ್ಯವ ಕಲಿಯ ಯುಗದಲ್ಲಿ ಏನು ಈತನ ಪುಣ್ಯ ಬಲವೋ ಏನು ಈತನ ವಶದಿ ಶ್ರೀಹರಿ ತಾನೇ ನಿಧಿಯನೋ ಏನು ಕರುಣಾನಿಧಿಯೋ ಈತನು ಏನು ಏನು ಈತನ ಮಹಿಮೆ ಲೋಕ ಗಮ್ಯವೆನಿಸುವುದೋ ಬರದಿಹ ಲಿಪಿಯ ಕಾರ್ಯವ ಬದಲು ಮಾಡುವ ಶಕುತಿ ನಿನಗೆ ಪದ್ಮನಾಭನ ದಯದಿ ತಾನೇ ಇತ್ತ ಕಾರಣದಿ ಸದಯ ನಿನ್ನಯ ಪಾದ ಪದ್ಮ ಹೃದಯ ಮಧ್ಯದಿ ಒದಗಿಸುವುದು ಎಂದು ನಿನ್ನನ್ನು ನಮಿಸಿ ಬೇಡುವೆನು. ಮಾಗದ ಕಾರ್ಯಗಳ ನೀ ಘಟನ ಮಾಡುವ ವಿಷಯದಲ್ಲಿ ನೀಟನು ಜನದಲ್ಲಿ ಬೇಡಿಕೊಂಬೆನು ಕರುಣವಾರಿದೆಯೇ ಶಟದಿ ನಿನ್ನನ್ನು ಭರಿಸದಿಪ್ಪ ಶಟವಲ್ಲದೆ ಘಟನ ಮಾಡುವುದೇನೋ ನಿನ್ನ ಕರುಣೆಗೆ ಎಣೆಯ ಕಾಣನು ನಿನ್ನ ಶಕುತಿಗೆ ನಮನ ಮಾಡುವೆ ನಿನ್ನ ಕರುಣ ಕಟಾಕ್ಷದಿಂದಲೇ ನೋಡೋ ಗುರುರಾಯ ನಿನ್ನ ಪದಯುಗದಲ್ಲಿ ಸರ್ವದ ಎನ್ನ ಮನವನ್ನು ನಿಲ್ಲಿಸಲು ನಿನ್ನ ಜನ್ಯನು ನಾನು ಎನ್ನೆಯ ಜನಕ ನೀನಲ್ಲೇ ಮಾಡಿದ ನಿನ್ನ ಮಹಿಮೆಗಳೊಂದು ತಿಳಿಯದು ಬೇಡ ಶಕುತಿಯು ಎಂದಿಗಾದರೂ ಪುಟ್ಟಲಾರದು ಮನುಜರಾದ ಮಗೆ ಇಂದು ಮಹಿಮವ ತೋರಿ ಬಹುದರ ವೃಂದ ಮೋದರಿ ಪಾಡಿಕೊಂಡು ನಂದ ಸಾಗರ ಮಗ್ನವಾದ ನೋಡಿ ಸುಖಿಸುವೆನು. ಗುರು ಬರ್ಯ ಎನ್ನ ಕ್ಲೇಶ ನಾಶನ ಮಾಡಿ ಕರುಣದಿ ವಾಸುದೇವನ ಹೃದಯ ಸನದಿ ತೋರಿ ಪೊರೆ ಎಂದೇ ವಾಸವಾಸದಲ್ಲಿ ತವ ಪದ ಆಶೆಯಿಂದಲೇ ಸೇವ ಮಾಡುವೆನು ದಾಸನೆನಿಸಿ ಗುರುರಾಯ ತಿಳಿಸುವವರಿ ವಿರಕ್ತಿಮತಿಯನ್ನು ಇತ್ತು ತತ್ವದ ಸಕ್ತ ಚಿಂತನ ಮಾಡಿ ಭಗವದ್ ಭಕ್ತನೆಂದೆನಿಸೋ ಕತ್ತಲೆಯ ಪರಿಹರಿಸಿ ದಿನ ದಿನ ಉತ್ತಮೋತ್ತಮ ಮಂದಾರ ಕಾಮದ ಕ್ಷಣ ಕ್ಷಣಕ್ಕೆ ನಿನ್ನ ಗುಣಗಳ ಗಣನ ಪೂರ್ವಕ ಮನದಿ ಸಂತತ ಭಜನೆ ಗೈವಂತೆ ಮಣಿಸು ಮನವನು ನಿನ್ನ ಪದದಲ್ಲಿ ಗುಣಿಸಿ ನಿನ್ನೇ ಗಣಿಸು ನಿನ್ನವರೊಳಗೆ ಸಂತತ ನಿನ್ನ ಕಥೆಗಳ ಶ್ರವಣ ಮಾಡಿಸು ನಿನ್ನ ಗುಣ ಕೀರ್ತನೆ ಮಾಡಿಸು ನಿನ್ನ ಸ್ಮರಣೆಯ ನೀಡು ಸಂತತ ನಿನ್ನ ಪದ ಸೇವಾ ನಿನ್ನ ಅರ್ಚನೆ ಗೈಸು ಗುರುವರ ನಿನ್ನ ವಂದನೆ ಗೈಸು ದಾಸ್ಯವ ನಿನ್ನ ಗೆಳೆತನ ನೀಡು ಎತ್ತಿವರ ಎನ್ನರ್ಪಿಸುವೆ ಮಹಿಮನೆ ನಿನ್ನ ಪಾದಕ್ಕೆ ನಮಿಪೆ ಮತ್ಕೃತ ದೋಷವೆಣಿಸದೆ ಕ್ಷಮಿಸಿ ಸೌಖ್ಯವ ನಿತ್ತು ಪಾಲಿಸು ಸುಮನಸೋತ್ತಮನೆ ಗುಣಮಯ ಪ್ರಬಲ ಚಿಂತಾಮಣಿಯ ಸುರದೇನು ನೀನಯ್ಯ ದಿನ ಮನವ ಮಾಡಿ ನಿನ್ನನು ಕರದ ಸಂಪುಟ ಮಾಡಿ ವಿನಯದೆ ಮರೆಯದಲೆ ನಾ ಬೇಡಿಕೊಂಬೆನು ಶರಣ ಪರಿಪಾಲ ಪರಮ ಕರುಣೆಯ ದ್ವಿಜಗೆ ಬಂದಿಯ ಮರಣ ಬಿಡಿಸಿ ಅರಿಯಲೆಂದು ಸಾಧ್ಯವಲ್ಲವೋ ನಿನ್ನ ಸಕಲ ಗುಣಗಳ ಪೂರ್ಣ ಭಕೃತಗೆ ಅಖಿಲ ಕಾಮಿತ ದಾತ ಸುಖಮಯ ವಿಕನ ಸಾಂಡದಿ ಪ್ರಬಲ ತಮ ನೀ ನೆನೆಸಿ ನೆಲೆಸಿರ್ಪೆ ರಮಣನ ಪ್ರೀತಿ ಪಾತ್ರನೆ ಚಂದಿರ ಮುಖದಾಯಕ ಮೌನ ಕುಲಮಣಿ ಸ್ವಸ್ತಿ ಶ್ರೀ ಗುರು ರಾಘವೇಂದ್ರಗೆ ಸ್ವಸ್ತಿ ಗುಣಗಣ ಸಾಂದ್ರ ಮೂರ್ತಿಗೆ ಸ್ವಸ್ತಿ ಶ್ರೀಯತಿ ನಾಥ ಲೋಕದಿ ಖ್ಯಾತ ಮಮನಾಥ ಸ್ವಸ್ತಿ ಶ್ರೀ ಗುರು ಸಾರ್ವಭೌಮಗೆ ಸ್ವಸ್ತಿ ಶ್ರೀ ಸರ್ವಜ್ಞ ತಮಗೆ ಸ್ವಸ್ತಿ ಶ್ರೀ ಸುರದೇನು ಸುರತರ ನಮಿಪುರಿಗೆ ಶ್ರೀ ಗುರು ರಾಘವೇಂದ್ರಗೆ ಸ್ವಸ್ತಿ ಗುಣಗಣ ಸಾಂದ್ರ ಮೂರ್ತಿಗೆ ಸ್ವಸ್ತಿ ಶ್ರೀಯತಿ ನಾಥ ಲೋಕದಿ ಖ್ಯಾತ ಮಮನಾಥ ಸ್ವಸ್ತಿ ಶ್ರೀ ಗುರು ಸಾರ್ವಭೌಮಗೆ ಸ್ವಸ್ತಿ ಶ್ರೀ ಸರ್ವಜ್ಞ ತಮಗೆ ಸ್ವಸ್ತಿ ಶ್ರೀ ಸುರದೇನು ಸುರತರಿಗೆ ಸಕಲ ಲೋಕಕ್ಕೆ ನಾಥ ಪಾಲಕನೆಂಬ ಬಿರುದನು ಈತ ಸಂತತ ಪೊತ್ತು ಮೆರವನು ಹರಿಯ ಕಾರಣದಲ್ಲಿ ಗುರು ಜಗನ್ನಾಥ ವಿಠಲನ ಸೇವಕಾಗ್ರಣಿಯೋ ರಾಘವೇಂದ್ರರ ವಿಜಯ ಪೇಡುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತರಾದವರಿದನು ಕೇಳುವುದು ಶರಣು ಶ್ರೀ ಗುರು ರಾಜ ನಿನ್ನಯ ಚರಣ ಕಮಲಕ್ಕೆ ಮೊರೆಯ ಹೊಕ್ಕೆನು ಕರುಣ ಎನ್ನೊಳಗಿರಿಸು ಪಾಲಿಸು ಕರುಣ ಸಾಗರನೇ ಕರುಣ ಮಾನಿಗಳಾದ ದಿವಿಜರು ಶರಣ ಕೊಕ್ಕರು ಪೊರೆಯಲೆಂದರು ಕರುಣ ನಿನಿ ನೀನೆಂದು ಬೇಡಿದ ಶರಣವತ್ಸಲನೇ ಪಂಕಜ ನಯನ ಪಾವನ ಪಾಯಿ ಗುಣಗಣ ನಿಲಯ ಶುಭಕರ ಪಾಯಿ ಪರಮೋದಾರ ಸಜ್ಜನ ಪಾಲ ಗಂಭೀರ ಪಾಯಿ ಚಾರು ವಿಚಿತ್ರ ಚರ್ಯನೆ ಪಾಯಿ ಕರ್ಮಂಧೀಶ ಸರ್ವದ ಪಾಯಿ ಜ್ಞಾನ ಸುಭಕ್ತಿ ನಾಯಕ ಪಾಯಿ ಪರಮಾಪ್ತ ಬೇಡಲು ನಿನ್ನ ಬೇಡುವೆ ಹೀನ ಮನುಜರ ಕೇಳಲಾರನು ದೀನ ಜನರು ದಾರಿ ಈಪ್ಸಿದ ದಾನಿ ನೀನೆಂದು ಸಾನುರಾಗದಿ
ನಂಬಿದೆ ನೀನೇ ನನ್ನ ವಿಮಾನ ರಕ್ಷಕೇಶಲಿಂಗರೇನೋ ಪರಿಮತಿ ಕಲ್ಲು ಮುರಿದು ಹೆಗಲ ಶಿರದಲ್ಲಿ ಬೀಳಲೇನು ಹಗಲಿರುಳು ಏಕಾಗಿ ಬೆಂಕಿಯ ಮಳೆಯು ಬರಲೇನು ಜಗವನಾಳುವ ಧರಿಯು ನಿಡಿದು ನಿಗಡ ಕಾಲಿಗೆ ಹಾಕಲೇನು ಮಿಗಿಲು ದುಃಖ ತರಂಗದೀರಲೇನು ರಾಘವೇಂದ್ರನೆ ನಿನ್ನ ಕರುಣದ ಮೋಗ ವೀಕ್ಷಣ ಲೇಷ ಎನ್ನಲಿ ಯೋಗವಾದುದರಿಂದ ಚಿಂತೆಯು ಯಾತಕೆನಗಿನ್ನು ಯೋಗಿ ಕುಲ ಶಿರವರ್ತನಿ ನೀರೆ ಯೋಗಿ ಮಾನವ ಕ್ವರಿ ಮನೆಯೊಳಿರುತ್ತಿರೆ ಶಮದಿ ಗೋಮಯ ಹುಡುಕಿ ತರುವರೆ ಅಮಲತರ ಸುರ ವೃಕ್ಷ ನೀನಿರೆ ತಿಂತ್ರಿಣಿ ಬಯಕೆ ಭ್ರಮಿತವಂದಿತಾದ ನೆನೆಸಿತಾಕರ ದೀಪ ದೆಣ್ಣೆಗೆ ತಿರುಪೆ ಬೇಡ್ವರೆ ಆಪಯೋನಿಧಿ ತಟದಿ ಸಂತದ ವಾಸವಾಗಿರ್ದು ಉಪ ಜಲತಾ ಬಯಸು ವಂದರಿ ತಾಪ ಮೂರರ ಹಾರಿ ಈ ಪರಿ ಪರಿಯಿಂದ ಬರಲಿಗೆ ಬೇಡಿ ಬಲ್ಲಿದನು ನೀನೆಲ್ಲ ತಿಳಿದವರೊಳಗೆ ತಿಳಿದವ ನೆಲ್ಲಿ ಕಾಣೆನು ನಿನಗೆ ಸಮಸುರ ಸಂಘದೊಳಗಿನ್ನು ಎಲ್ಲ ಕಾಲದಿ ಪ್ರಾಣ ಲಕ್ಷ್ಮೀನಲ್ಲ ನಿನ್ನೊಳು ನಿಂತು ಕಾರ್ಯಗಳೆಲ್ಲ ತಾನೇ ಮಾಡಿ ಕೀರ್ತಿಯ ನಿನಗೆ ಕೊಡುತ್ತಿಪ್ಪ ಏನು ಪುಣ್ಯವ ನಿನ್ನ ವಶದಲ್ಲಿ ಶ್ರೀನಿವಾಸನು ಸತತ ಇಪ್ಪನು ನೀನೆ ಲೋಕತ್ರಯದಿ ಧನ್ಯನು ಮಾನ್ಯ ಸುರರಿಂದ ನೀನರಾಗಿಯ ಭಕ್ತ ಜನರಿಗೆ ನಾನ ಕಾಮಿತ ಶಿವನತರ ಶ್ರೀಕಾಂತ ಸೇವೆಗೆ ಬೊಮ್ಮ ಪೋಲುವ ಅನಂತ ಗಂಗೆಯರ ಸಿಂಧು ಸಮನ ನಿಪ ರಾಮರು ಮೂರು ಜನ ಸರಿ ಇಲ್ಲ ನಿನಗೆ ಸಾರಿ ಪೇಳುವೆ ದೋಷಗಳ ನಿರ್ದೋಷಿ ನೀನೆಂದು ಕೋಪಗಳಿಲ್ಲವೆಂದಿಗೂ ನಿಖಿಳ ಧರ್ಮಾಚಾರ್ಯ ಶುಭತಮಚರ್ಯ ಗುರುವರ್ಯ ಕರುಣ ನಿನ್ನಳು ಪೂರ್ಣವಾಗಿಯೋ ದೊರೆಯ ತರದಲ್ಲಿ ಬಲ ವಿಶಿಷ್ಟನು ಹರನ ತೆರದಲ್ಲಿ ರಾಜಶೇಖರ ಸರಸಿಜೋದ್ಭವನಂತೆ ಸಂತತ ಚತುರ ಸದ್ವದನ ತೆರದಲ್ಲಿ ಸುರಭಿ ರಮ್ಯನು ಚಂದ್ರ ತೆರದಲ್ಲಿ ಶಿತಕುವಲೆಯೋ ಉಪೇಂದ್ರ ತೆರದಲ್ಲಿ ನಂದ ಕಲಿ ರಾಜಿತನು ಗುರುರಾಜ ಸರ್ವದ ರತುನವರತ ಭುವನ ಮಧ್ಯ ದಿವಿತ ದರಿಗಾಧಾರ ಸಂತತ ಪಂಚಮುಖ ಮೂರ್ತಿ ಸುಪಾಲಕ ಕಶ್ಯಪಾತ್ಮಜ ಪ್ರತಿತ ರಾಜಸು ತೇಜ ಸತತ ದೂಷಣ ವೈರಿ ಗೋಕುಲ ಕೋಶತಾನೆ ಸದಿ ಗಂಭೀರ ಫಲಿತ ಕಲಿಕೃತ ಪಾಪಹಾರಕ ಸತತ ಹರಿಯವತಾರ ದಶಕವ ತಾಳಿತಾನೆ ಶಿವ ತೃತೀಯ ರಮಣನ ಕರುಣ ಬಲದಲ್ಲಿ ನತಿತ ಜನಕ ಅವರ ವಿಭೂತಿಯ ಧರಿಸಿ ಮೆರವನು ಹರನು ತಾನೇ ನಲ್ಲ ಸರ್ವದ ಹರಿನಿವಾಸನು ಎನಿಸಲು ಅಪಾಲ್ಗಡಲು ತಾನಲ್ಲ ಸುರಭಿ ಸಂಯುತನಾಗಿರಲು ವಿರುಪು ಗೋಕುಲ ಬಲ್ಲ ತಾನು ಸುರರ ಸಂತತಿ ಸಂತವಿರಲು ಸ್ವರ್ಗ ತಾನಲ್ಲ ಸಮೇತನು ರವರ ಶನ ದಳವು ಎನಿಪನು ನಿರುತ ಪರಿಮಳ ಸೇರಿ ಆದರೂ ಭ್ರಮರ ತಾನಲ್ಲ ಪರದಿ ದಂಡವ ಪಿಡಿದಲ್ಲಿರುವನು ನಿರಯ ಪಂಚಾನಲ್ಲವೆಂದಿಗೂ ಗುರುವರೇಣ್ಯನು ಶರಣ ಜನರ ಇಷ್ಟ ಫಲಗಳ ತ್ವರದಿ ಸಲ್ಲಿಸುತ್ತಲವರ ಭಾರವ ತಾನೇ ಪೊತ್ತಿಯನು ಕರುಣನಿಧಿಯನ್ನು ಸ್ಮರಣೆ ಮಾಡಲು ಬಂದು ಪರಮಭಾವನ ರೂಪ ತೋರಿ ನಿಮಗಾದ್ರ ಸರ್ವದ ಸ್ಮೃತಿ ನಿಲೇಜನ ನೇತ್ರ ಮಂಗಳ ಸ್ಮೃತಿ ಯುತಾಂಬುಜ ವದನ ಶುಭತರ ಮದನ ಚಿತ ಮದನ ಮಂಡಲ ವದನ ನಗೆನವ ಚಂದ್ರಿಕೇತರ ಮೆರೆಯೋ ಮೇಣ್ಗನ ಚಂದ್ರ ತಿಲಕದ ರಾಗ ಮರದನು ರಾಗ ಸೂಚಿ ಪದು ಇಂದ್ರ ನೀಲದ ಮಣಿಯ ಜನ ಪಾಪೌಗನಾಶನ ಶರಣ ನೀರಜ ಸೂರ್ಯ ಸನ್ನಿಭ ಶರಣ ಕುವಲಯ ಚಂದ್ರ ಸದ್ಗುಣ ಸಾಂದ್ರ ರಾಜೇಂದ್ರ ಶರಣ ಸಂಘ ಚಕೋರ ಚಂದ್ರಿಕ ಶರಣ ಜನಮಂದಾರಕ ಶರಣ ಪಾತಕಾದ್ರಿಗೆ ಕುಲಿಶವೆನಿಸುವ ಪಾತಕಾಂಬುಲಿ ಕುಂಭ ಸಂಭವ ಪಾತಕಾವಳಿ ವ್ಯಾಳವೇಂದ್ರನು ದುರಿತ ಗಜ ಸಿಂಹ ಪಾತಕಾಂಬುಲ ಸೂರ್ಯನು ಪಾತಕಾಂಬುಲ ಪಾತ ಗುರು ಪುತ್ರನು ನೀನ ಮಾರಾಯ
ರವೀಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣಾಬಲದಲ್ಲಿ ರಾಘವೇಂದ್ರರ ಭಕ್ತರಾದವರಿದನು ಕೇಳುವುದು ಜಯತು ಜಯ ಗುರು ರಾಜ ಶುಭತಮ ಜಯತು ಕವಿ ಜನ ಗೇಯ ಸುಂದರ ಜಯತು ನಿಜ ಜನ ಜಾಲ ಪಾಲಕ ಜಯತು ಕರುಣಾಳು ಜಯ ಸಜ್ಜನ ಜಯ ಜಯತು ಕುಜನಾರಣ್ಯ ಪಾವಕ ಜಯತು ಜಯ ಜಯ ದ್ವಿಜವರಾಜಿತ ಪಾದಂಗೇಜನಿ ಪ್ರಹ್ಲಾದ ನೆನೆಸಿ ತಂದೆ ಸಂಗಡ ವಾದ ಮಾಡಿ ಇಂದಿರೇಶನ ತಂದು ಕಂಬದಿ ಅಂದು ತೋರಿಸಿದೆ ಮುಂದೆ ನಿನ್ನಯ ಪಿತಗೆ ಸಂಗತಿ ಚಂದದಿಂದಲೇ ಕೊಡಿಸಿ ಎಂದು ನಿನ್ನಯ ಮಹಿಮೆ ಪೊಗಳಲು ಎನಗೆ ವಶವಲ್ಲ ನಾಶಿಕ ಕದಪುಗಳು ಬಲು ಪೊಳೆವ ಕಂಗಳ ನೀಳ ಪೂರ್ವಗಳ ಸ್ವತಾಪರ ನಸಲು ತಳ ತಳ ನಾಮ ವಕ್ಷತೆಯೋ ಲಲಿತ ಅರುಣಾದರದಿ ಮಿನುಗುವ ಸುಲಿತ ದಂತ ಸುಮತಿ ಎಳೆನಗೆಯ ಮುಖದಲ್ಲಿ ಶೋಭಿಪಚು ಕಂಠವು ಸಿಂಹ ಸ್ಕಂದವು ಕುಂಭಿಕರ ಸಮಬಾಹು ಯುಗ್ಮವು ಅಂಬುಜೋಪಮ ಹಸ್ತಯುಗಳವು ನೀಳ ಬೆರಳುಗಳು ಅಂಬುಜಾಂಬಕ ಸದನ ಹೃದಯದಿ ಅಂಬುಜಾಕ್ಷಿ ತುಳಸಿ ನಾಮ ಸುಮದ್ರಿಕಾವಳಿ ಪೊಳೆವ ಪೊಳೆಯೊಳ ಗೂರ್ಧ್ವ ಪುಂಡ್ರವು ತಿಲಕದೋಪರಿ ಮಿನಗ ದಕ್ಷತೆ ರತ್ನಮಣಿಯೊಪ್ಪೆ ಲಲಿತ ಮೇಕಲ ಕೈಪತಿಗಳ ಊರುಗಳು ಜಲಜ ಜಂಗೆಯು ಗುಲ್ಬ ಪದೆಯುಗ ಬೆರಳ ಶಾಟಿಯು ಶಿರದಲಿಂದಲಿ ಚರಣ ಪರ್ಯಂತರದಲ್ಲೊಪ್ಪಿರ ಚರಣ ಪಾದುಕ ಯುಗಳ ಪುರದಲ್ಲಿ ನಿರತ ಶೋಭಿಪುದು ಕರುಣ ಪೂರ್ಣ ಕಟಾಕ್ಷದಿಂದಲಿ ಶರಣ ಜನನ ಪೊರವ ಕರೆದ ರಾಕ್ಷನ ನಮ್ಮೀ ಜಗಕ್ಕೆ ಯತಿ ಕುಲ ರಾಯ ನಮ್ ಕಲ್ಯಾಣ ಗುಣಗಣ ಕಾಯ ನಮ್ ನಿಸ್ಸೀಮ ಸುಖ ತತಿ ದಾಯ ನೆನೆಸಿರ್ಪ ರಾಯ ವಾರಿ ವೃದ್ಧಿ ಗುಣಗಣ ರಾಯ ನಿರ್ಮಲ ಕೀರ್ತಿ ರಾಯ ರಾಯನು ಎನಿಸು ಶೋಭಿಪನೆಂದು ಕಾಂಬುವನು ಯಮನ ಸಂಗದಿ ತುಂಗತರ ಪಾಲ್ಗಳಲ್ಲಿ ಕಾದುದು ರಂಗನಂದದಿ ನೈಯ ತೋರ್ಪುದು ಸರ್ವ ಕಾಲದಲ್ಲಿ ಸುರಾಣಿ ದೇವಿಗೆ ದೇವ ಗಜಕೆ ರದನದಲ್ಲಿ ನಂಜುಂಟು ಪಣಿಗೆ ಮದವು ಮಾಂಸ ಕಪ್ಪು ದೋಷವು ನಿನಗೆ ಇಲ್ಲೆಂಬ ಲೋಕತ್ರಯದಿ ತಾನೇ ಸಂಪದ ನೀಡ ಗೋಸುಗ ಸರ್ವ ಧರ್ಮವ ಮಾಡ ಗೋಸುಗ ಸರ್ವ ವಿಘ್ನವ ಕಳೆಯ ಗೋಸುಗ ಕಾಯ ನೀವಿಗೆ ಸರ್ವ ಜನರಿಗೆ ಕಾಮಿಕಾರ್ಥವ ಸರ್ವ ರೀತಿಯಲ್ಲಿ ಸಲ್ಲಿಸು ಗೋಸುಗ ಊರ್ಮಿ ತಳದಳು ತಾನೇ ಬೆಳಗುದು ಹಿಂದೂ ಮಂಡಲ ರೋಚಿಯೋ ಪಾಲ್ ಸಿಂಧು ರಾಜನ ಬೀಚಿಯೋ ಸುರ ಇಂದ್ರನೂದ್ರ ಮರೀಚಿಯೋ ಸುರ ಸುರಗ ಸದೃಚಿಯೋ ರಾಘವೇಂದ್ರ ಗುರುಗಳ ಕೀರ್ತಿ ಂದರಿ ಗೌರ ಗಾತರ ಸ್ಫಟಿಕ ಮಣಮಯ ಪೀಠ ದಂದದಿ ಧವಳ ರಾಜಿಪದು ಮಠದಳು ಹರಿಯದರದಲ್ಲಿ ಲಕ್ಷ್ಮಿ ನಿಲಯನು ಹರನ ತರದಲ್ಲಿ ಜಿತ ಮನೋಜನು ಸರಸಿ ಜೋದರ ತರದಿ ಸರ್ವದ ಸೃಷ್ಟಿ ಕಾರಣನು ಅಭಿಲಾಷದಂದರಿ ಮತ್ತೆ ಮತ್ತೆ ನವೀನ ತಾಗನು ಉತ್ತಮೋತ್ತಮ ಲಕ್ಷ್ಮಿ ಅಂದರಿ ವಿಭವ ಕಾಸ್ಪದನು ಮತ್ತೆ ಚಂದ್ರನ ಕರದಿ ಗುರುವರ ನಿತ್ಯದಲ್ಲಿ ನೃತ್ಯವಿಲ್ಲದೆ ಸ್ವರ್ಗ ಜಲದಲ್ಲಿ ಸಮೃತನು ಕುಜ ಸುಶೋಭಿತ ನಿಗಮದಂದರಿ ನಿಶ್ಚಿತಾರ್ಥನು ರಘುಕುಲೇಶನ ತೆರದಿ ಸರ್ವದ ಸತ್ಯ ಭಾಷಣನು ಚರಿಯನು ಎನಿಸಿದ ಮೇರೆ ಸರ್ವದ ಸರ್ವಸಮುದ್ರ ಸುರವರೇಂದ್ರ ತರದಿ ಸಾಸಿರ ನಯನ ಕಾಶ್ರಯನು ಅರುಗಳಾರಿಯ ತರದಿ ಸಂತದ ಸಂತದ ಜನರಿಗೆ ತಾಪವನೆ ಕೊಡುತ್ತಿಂತೆ ಮದ್ಗುರು ವರಸದಾ ನವ ವಿಭವ ನಿಪನು ಕರುಣನಂದದಿ ಸಿಂಧು ರಾಜಿತ ನವಿತ ಬಲಿಯುತನು ಪರಮಶ್ರೀ ಭೂರಮಣ ಸೇವಕ ಹರಣ ಮಿತ್ರನ ತರದಿ ಕೋಶ ಸಂಯುತ ನೀಶನಂತೆ ವಿಭೂತಿಧಾರಕ ಭೇಷನಂತೆ ಕಳಾಸು ಪೂರ್ಣ ಕೀಶನಂತೆ ಜಿತಾಕ್ಷ ನಿರ್ಜಿತ ಕಾಮ ಸುಪ್ರೇಮ ವ್ಯಾಸನಂತೆ ಪ್ರವೀಣ ಶಾಸ್ತ್ರೇಶನಂದರಿ ಕಪ್ಪ ಕಾಣಿಕೆ ನಿರ್ತಗೊಳ್ಳುತ್ತಿರ ಲೋಕ ತೆರದಲ್ಲಿ ಅನವರತ ಸುಮನೋ ವಿವಾಸನು ಇವನ ತೆರದಲ್ಲಿ ಇಂದು ತೆರದಲ್ಲಿ ಕಮಲ ಕಾಶ್ರಯನು ಮನಜ ನೇತ್ರನ ತೆರದಿ ನವತರ ಮಿನುಗ ಗುಣಗಳು ನಿನ್ನೊಳಿಪ್ಪವ ಘನ ಮಹಿಮ ನೀನೊಬ್ಬ ಲೋಕಕ್ಕೆ ಕನಸಿಲಾದರೂ ಕಾಣೆ ಕಾವರ ನಿನ್ನ ಹೊರ ತಿನ್ನು ಮನವಚನ ಕಾಯಗಳ ಪೂರ್ವಕ ಧನವು ಮನಿ ಮೊದಲಾದುದಲ್ಲ ನಿನಗೆ ನೀಡಿದೆ ಇದಕ್ಕೆ ಏನು ಮಾನವಿಲ್ಲ ಹರಿಯ
ಬಕುತರ ಪೊರವ ತೆರದಲ್ಲಿ ಗುರುವೆ ನಿನ್ನಯ ಬಕುತ ಜನರನ್ನು ತರೆಯ ತಳೆಯದಲ್ಲಿ ಪೊರೆಯ ಗೋಸುಗ ನಿನ್ನ ಅವತಾರ ನಿಶ್ಚಯ ಪರಮ ಕರುಣೆಯು ನೀನೇ ಪಾಲಕ ನೀನೆ ಸರ್ವದ ನಿನ್ನ ಪಾಲಕ ನಾನೇ ಗುರುವರ ಎನ್ನ ನಿನ್ನೊಳು ನ್ಯಾಯ ವ್ಯಾತಕ್ಕೆ ಗನ್ನ ಗುಣ ನಿಧಿಯೇ ವಿಭಜಿಸುವ ಜನಕ್ಕೆ ಗುರುವರ ಇಂಬು ಕೊಟ್ಟವರನ್ನು ಕಾಯುವ ಎಂಬ ವಾಕ್ಯವು ಎಲ್ಲಿ ಪಾಯಿತು ತೋರು ನೀನದನು ಬಿಂಬ ಮೂರುತಿ ನೀನೇ ವಿಶ್ವ ಕುಟುಂಬಿಯನ್ನು ತನ್ನಯ ಬಾಲನಾಡಿದ ಮಾತಿನಿಂದಲೇ ತಾನು ಸಂತತ ಪ್ರೀತಳಾಗುವ ತೆರದಿ ಎನ್ನಯ ನುಡಿದ ನುಡಿಯಿಂದ ನೀನೇ ನನಗೆ ಸರ್ವದ ಪ್ರೀತನಾಗುವುದಯ್ಯ ಕಾಮಿತ ಗಾದರು ಜಗನ್ನಾಥ ವಿಠಲ ಲೋಲ ಪರಿಪಾಲ ರಾಘವೇಂದ್ರರ ವಿಜಯ ಕೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತರಾದವರಿದನು ಕೇಳುವುದು ಹರಿಯೇ ಸರ್ವೋತ್ತಮ ಸಿರಿಯೇ ಆತನ ರಾಣಿ ಹರಿಯೇ ಸರ್ವೋತ್ತಮ ಸಿರಿಯೇ ಆತನ ರಾಣಿ ಪರಮೇಶ್ಠಿ ಮಾರುತರು ತನಯಾರು ಕೋಲೆ ಪರಮೇಶ್ಠಿ ಮಾರುತರು ತನಯಾರು ಕೋಲೆ ಪರಮೇಶ್ಠಿ ಮಾರುತರು ತನಯಾರು ಈರ್ವರು ಪರಮೇಶ್ಠಿ ಮಾರುತರು ತನಯಾರು ಈರ್ವರು ಅರಸೇರು ವಾಣಿ ಭಾರತಿ ಕೋಲೆ ಅರಸೇರು ವಾಣಿ ಭಾರತಿ ಕೋಲೆ ಗರುಡಾಹಿ ಪಾಮೃಡ ಮೂವರು ಮುಮ್ಮರು ಗರುಡಾಹಿ ಪಾಮೃಡ ಮೂವರು ಮುಮ್ಮರು ಅರಸಿಯರೆ ನಿಪಾ ಸೌಪರ್ಣಿ ಕೋಲೆ ಅರಸಿಯರೆ ನಿಪಾ ಸೌಪರ್ಣಿ ಕೋಲೆ ಅರಸಿಯರೆ ನಿಪಾ ಸೌಪರ್ಣಿ ವಾರುಣಿ ಅರಸಿಯರೆ ನಿಪಾ ಸೌಪರ್ಣಿ ವಾರುಣಿ ಗಿರಿರಾಜ ಪುತ್ರಿ ಪಾರ್ವತಿ ಕೋಲೆ ಗಿರಿರಾಜ ಪುತ್ರಿ ಪಾರ್ವತಿ ಕೋಲೆ ಗುರುರಾಯರ ಮಹಿಮೆ ತಿಳಿದಷ್ಟು ಪೇಳುವೆ ಗುರುರಾಯರ ಮಹಿಮೆ ತಿಳಿದಷ್ಟು ಪೇಳುವೆ ಗುರುಪಾದ ಭಜಕಾರ ಹರಿವೋದು ಕೋಲೆ ಗುರುಪಾದ ಭಜಕಾರ ಹರಿವೋದು ಕೋಲೆ ಗುರುಪಾದ ಭಜಕಾರ ಹರಿವೋದು ನಮ್ಮ ಸಿರಿ ಗುರುಪಾದ ಭಜಕಾರ ಹರಿವೋದು ನಮ್ಮ ಸಿರಿ ಗುರುರಾಜ ಪ್ರೀತನಾಗುವ ಕೋಲೆ ಗುರುರಾಜ ಪ್ರೀತನಾಗುವ ಕೋಲೆ ಸುರರ ಪ್ರಾರ್ಥನೆ ಕೇಳಿ ಧರೆಯೋಳು ತಾನೇವೆ ಸುರರ ಪ್ರಾರ್ಥನೆ ಕೇಳಿ ಧರೆಯೋಳು ತಾನೇವೆ ಬರೋದಕುಪಾಯ ಮಾಡಿದ ಕೋಲೆ ಬರೋದಕುಪಾಯ ಮಾಡಿದ ಕೋಲೆ ಬರೋದಕುಪಾಯ ಮಾಡಿದ ನಮ್ಮ ಸಿರಿ ಬರೋದಕುಪಾಯ ಮಾಡಿದ ನಮ್ಮ ಸಿರಿ ಹರಿಯ ಮಹಿಮೆಗೆ ನಮೋ ನಮೋ ಕೋಲೆ ಹರಿಯ ಮಹಿಮೆಗೆ ನಮೋ ನಮೋ ಕೋಲೆ ಪ್ರಹ್ಲಾದ ಗಭೀಷ್ಟದಾಯಕ ಗುರು ಇಷ್ಟ ಪ್ರಹ್ಲಾದ ಗಭೀಷ್ಟದಾಯಕ ಗುರು ಇಷ್ಟಾನ ನಿಷ್ಠ ಸರ್ವೇಷ್ಠ ಕೋಲೆ ಇಷ್ಟಾನ ನಿಷ್ಠ ಸರ್ವೇಷ್ಠ ಕೋಲೆ ಇಷ್ಟಾನ ನಿಷ್ಠ ಸರ್ವೇಷ್ಠದಾಯಕ ಇಷ್ಟಾನ ನಿಷ್ಠ ಸರ್ವೇಷ್ಠದಾಯಕ ಇಷ್ಟ ಗುರು ಜಗನ್ನಾಥ ವಿಠಾಲ ಕೋಲೆ ಇಷ್ಟ ಗುರು ಜಗನ್ನಾಥ ವಿಠಾಲ ಕೋಲೆ ಸರ್ವೋತ್ತಮ ಸಿರಿಯ ಆತನ ರಾಣಿ ಪರಮೇಶ್ವರಿ ಮಾರುತರು ತನಯರು ಕೋಲೆ ಹರಿಯ ಸರ್ವೋತ್ತಮ ಸಿರಿಯ ಆತನ ರಾಣಿ ಪರಮೇಶ್ವರಿ ಮಾರುತರು ತನಯರು ಕೋಲೆ ಪರಮೇಶ್ವರಿ ಮಾರುತರು ತನಯರು ಈರ್ವರು ಅರಸೇರು ವಾಣಿ ಭಾರತಿ ಕೋಲೆ ಪರಮೇಶ್ವರಿ ಮಾರುತರು ತನಯರು ಈರ್ವರು ಅರಸೇರು ವಾಣಿ ಭಾರತಿ ಕೋಲೆ ಗರುಡಾಹಿ ಪಾಮೃಡ ಮೂವರು ಮುಮ್ಮರು ಅರಸಿಯರೆ ನಿಪಾ ಸೌಪರ್ಣಿ ಕೋಲೆ ಗರುಡಾಹಿ ಪಾಮೃಡ ಮೂವರು ಮುಮ್ಮರು ಅರಸಿಯರೆ ನಿಪಾ ಸೌಪರ್ಣಿ ಕೋಲೆ ಅರಸಿಯರೆ ನಿಪಾ ಸೌಪರ್ಣಿ ವಾರುಣಿ ಗಿರಿರಾಜ ಪುತ್ರಿ ಪಾರ್ವತಿ ಕೋಲೆ ಅರಸಿಯರೇ ನಿಪಾ ಸೌಪರ್ಣಿ ವಾರುಣಿ ಗಿರಿರಾಜ ಪುತ್ರಿ ಪಾರ್ವತಿ ಕೋಲೆ ಗುರುರಾಯರ ಮಹಿಮೆ ತಿಳಿದಷ್ಟು ಪೇಳುವೆ ಗುರುಪಾದ ಭಜಕಾರ ಹರಿವೋದು ಕೋಲೆ ಗುರುರಾಯರ ಮಹಿಮೆ ತಿಳಿದಷ್ಟು ಪೇಳುವೆ ಗುರುಪಾದ ಭಜಕಾರ ಹರಿವೋದು ಕೋಲೆ ಗುರುಪಾದ ಭಜಕಾರ ಹರಿವೋದು ನಮ್ಮ ಸಿರಿ ಗುರುರಾಜ ಪ್ರೀತನಾಗುವ ಕೋಲೆ ಗುರುಪಾದ ಭಜಕಾರ ಹರಿವೋದು ನಮ್ಮ ಸಿರಿ ಗುರುರಾಜ ಪ್ರೀತನಾಗುವ
ಕೋಲೆ ಸುರರ ಪ್ರಾರ್ಥನೆ ಕೇಳಿದರೆ ಏಳು ತಾನೇ ಬರುವುದಕ್ಕುಪಾಯ ಮಾಡಿದ ಕೋಲೆ ಸುರರ ಪ್ರಾರ್ಥನೆ ಕೇಳಿದರೆ ಏಳು ತಾನೇ ಬರುವುದಕ್ಕುಪಾಯ ಮಾಡಿದ ಕೋಲೆ ಬರುವುದಕ್ಕುಪಾಯ ಮಾಡಿದ ನಮ್ಮ ಸಿರಿ ಹರಿಯ ಮಹಿಮೆಗೆ ನಮೋ ನಮ ಕೋಲೆ ಬರುವುದಕ್ಕುಪಾಯ ಮಾಡಿದ ನಮ್ಮ ಸಿರಿ ಹರಿಯ ಮಹಿಮೆಗೆ ನಮೋ ನಮ ಕೋಲೆ ಇಷ್ಟ ಪ್ರಹ್ಲಾದಕ ಬಿಟ್ಟ ದಯಕ ಪ್ರಾಣಧಿಷ್ಠಾನ ನಿಷ್ಠ ಸರ್ವೇಷ್ಠ ಕೋಲೆ ಬಿಟ್ಟ ಪ್ರಹ್ಲಾದಕ ಬಿಷ್ಟದಾಯಕ ಪ್ರಾಣಧಿಷ್ಠಾನಿಷ್ಠ ಸರ್ವೇಷ್ಠ ಕೋಲೆ ನಿಷ್ಠಾನ ನಿಷ್ಠ ಸರ್ವೇಷ್ಠದಾಯಕ ದಿಟ್ಟ ಗುರು ಜಗನ್ನಾಥ ವಿಠಾಲ ಕೋಲೆ ನಿಷ್ಠಾನ ನಿಷ್ಠ ಸರ್ವೇಷ್ಠದಾಯಕ ದಿಟ್ಟ ಗುರು ಜಗನ್ನಾಥ ವಿಠಾಲ ಕೋಲೆ ಹರಿಯೇ ಸರ್ವೋತ್ತಮ ಸಿರಿಯೇ ಆತನ ರಾಣಿ ಪರಮೇಶ್ವರಿ ಮರುತರು ತನೆಯಾರು ಕೋಲೆ ಹರಿಯೇ ಸರ್ವೋತ್ತಮ ಸಿರಿಯೇ ಆತನ ರಾಣಿ ಪರಮೇಶ್ವರಿ ಮರುತರು ತನೆಯಾರು ಕೋಲೆ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಕೋಲ್ಪದ ಮುಗಿಸ್ತೀರೇನು ಅನ್ಕೊಂಡೆ ಕೋಲ್ಪದ ಪೂರ್ತಿ ಹೇಳ್ತೀರೇನು ಅಂತ ಅನ್ಕೊಂಡಿದ್ದೇನೆ ಪೂರ್ತಿ ಹೇಳಲಿಕ್ಕೆ ಅವಕಾಶ ಕೊಟ್ಟಿದ್ರೆ ಪೂರ್ತಿನೂ ಹೇಳ್ಬಿಡ್ತಿದ್ವಿ ನಾವು ಆಯ್ತು ಮುಂದೆ ಮುಂದೆ ಬರೋ ವರ್ಷ ಅವಶ್ಯ ಹಾಂ ಮುಂದಿನ ವರ್ಷ ಯಾರು ಕೊಡ್ತಾರೆ ತಪ್ಪದೆ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ರಾಘವೇಂದ್ರ ವಿಜಯ ರಾಘವೇಂದ್ರ ವಿಜಯ ಅಂತಕ್ಕಂಥ ಪ್ರಸಿದ್ಧ